ప్రతిషేధాది చేన్న శారీరాది ఏకం సూత్రం వర్తతే అత్ర కించిత్ తథా తమ ఏతదేవ తత్ యో యో దేవానాం ప్రత్యబుధ్యత స ఏవ తదభవత్ ఇతి శృతిర్వర్తతే ఖలు తస్యాః శృతేహే అర్థమేవ అనుసృత్య సూత్రమిదం వర్తతే ప్రతిషేధాది చేన్న శారీరాది పరంతు సాక్షాత్ సంబంధ కించిత్ తత్ర కఠిన బహు పరోక్షతయా తస్య సూత్రస్య సమన్వయ కరణీయో భవతి. పరంతు తత్ర కేచన విశేషాః జ్ఞాతుం యోగ్యాః సంతి. ఇదానీం ఏకా శృతిః తద్యో యో దేవానాం ప్రత్యబుధ్యత స ఏవ తదభవత్. అస్యాః శృతేః తాత్పర్యం కుత్ర? ఏతాం శృతిం అత్ర కిం ప్రతిపాదయితుం ఉదాహృతవంతః ఇత్యుక్తే నానాజీవవాదం ప్రతిపాదయితుం ఉదాహృతవంతః. నమ జీవనానాత్వాభావే నమ జీవాః యది నానా నభవంతి ఏక ఏవ భవతి తర్హి యో యో ప్రత్యబుధ్యత ఇతి వచనం న సంగచ్చతే స తదభవదితి కథనం న సంగచ్చతే. యో యః జ్ఞాతవాన్ సః తదేవ సంపన్నః ఇతి కథనం తత్రైవ సంగతం భవతి తదైవ సంగతం భవతి యదా నానాజీవవాదః అంగీక్రియతే. అతః నానాజీవవాదస్య ఉపోద్బలకత్వేన ఏషా శృతిః ప్రదర్శిత. ప్రతిషేధాది చేన్న శారీరాది సూత్రం సాక్షాత్ అస్మాకం విషయేణ సంబద్ధం నాస్తి, తత్ర విషయాంతరం వర్తతే. తస్మిన్ అధికరణే శుకాదీనాం ముక్తత్వం భాష్యే ప్రతిపాదితం. తావన్మాత్రమే ఇదానీం అస్మాకం అపేక్షితం. శుకః సనక సనందాదయః బహవః సంతి యే జీవన్ముక్తాః పురాణేషు ప్రసిద్ధాః తాదృశానాం ప్రసంగః తస్మిన్ అధికరణే ఆగతః. ఇదానీం యది ఏక ఏవ జీవః తర్హి శుకాదీనాం ముక్తిః ఇతి కల్పయితుం న శక్యతే. సుఖైతి కశ్చిద్ అభవత్ చేదపి సహ ముక్తో భవితుం నార్హతి యావత్ పర్యంతం స ఏకో జీవ కహ ఇతి ప్రశ్న. యది అహమేవ సజీవ తర్హి వసుధ మయేవ కల్పిత ఖలు. సోపి ఏక సిద్ధాంత వర్తతే మయేవ కల్పితమిదం సర్వమిత్యేవ ఖలు తేషాం సిద్ధాంత. తర్హి యావత్ పర్యంతం మమమోక్షో నాస్తి తావత్ పర్యంతం బ్రహ్మసూత్రాదీనాం ఉపనిషదాం అధ్యేతృణాం ఇతరేషామపి జీవానాం మోక్ష ప్రసంగో నభవతి. తేపి సర్వే మమ కారణతః సంసారే వర్తంతే. కించిత్ బంధమోక్ష వ్యవస్థా విషయే కాఠిన్యాని ఆయాంతి. తదుదాహర్తుం తత్సూత్రమానీతం. తత్సూత్రే గచ్చామశ్చేత్ తత్ర కించిత్ విషయాంతరం వర్తతే. అతః మాస్తు. తత్ ప్రాణానాం ఉత్క్రమణ విషయకం. తత్ర బృహదారణ్యకే మాస్తు ఇదానీం తత్ అత్యంత అపేక్షితం నాస్తి తత్తిష్టత్. అనంతరం ఏకా శంకా జాయతే తద్యో దేవానాం ప్రత్యబుధ్యత సదతభవత్ ఇత్యేతత్ ఇతి మంత్రస్య ఇతి భాష్య ఇతి శృతివాక్యస్య తాత్పర్యం కుత్ర ఇది. తాత్పర్యం జీవాః నానా ఇతి కథనే తాత్పర్యం వా? నో చేత్ బ్రహ్మైకత్వ బోధనే తాత్పర్యం వా ఇది పరిశీలనీయం. ఏకస్య వాక్యస్య అర్థః కశ్చన భవతి తాత్పర్యార్థః కశ్చిద్ అన్యోపి భవితుమర్హతి. యో యః బ్రహ్మ జ్ఞాతవాన్ సః బ్రహ్మ అభవత్ ఇది లౌకికం వాక్యం.
ಶ್ರುತಿವಾಕ್ಯಸ್ಯ ಅನುವಾದಃ ಏತೇನ ಕಿಂ ತಾತ್ಪರ್ಯೇಣ ಪ್ರತಿಪಾದ್ಯತೆ ಇತಿ ಆಲೋಚ್ಯತೆ ಚೇತ್ ಜ್ಞಾನಮಾತ್ರೇಣ ಜೀವ ಬ್ರಹ್ಮ ಅಭವತ್ ಏವಂಚ ಜೀವಬ್ರಹ್ಮೈಕ್ಯಬೋಧನಂ ತಾತ್ಪರ್ಯ ಯದ್ಯಪಿ ಶ್ರವಣೇನ ಜೀವಾ ನಾನಾ ಇತ್ಯಪಿ ಇತ್ಯಪಿ ಬೋಧೋ ಭವತಿ ವಾಕ್ಯಸ್ಯ ತಾತ್ಪರ್ಯಂ ನಾನಾ ಜೀವವಾದ ಪ್ರತಿಷ್ಠಾಪನೆ ನಾಸ್ತಿ. ವಾಕ್ಯಸ್ಯ ತಾತ್ಪರ್ಯಂ ಜೀವಬ್ರಹ್ಮೈಕ್ಯ ಬೋಧನೆ ಪರಮಾರ್ಥೇ ತಾತ್ಪರ್ಯಂ ನಮ ಸಮಗ್ರ ಉಪನಿಷದಾಂ ತಾತ್ಪರ್ಯ ಭೂಮಿ ತಾತ್ಪರ್ಯಂ ಯತ್ರ ವರ್ತತೆ ತತ್ರೈವ ತಾತ್ಪರ್ಯಂ ಅಸ್ಯಾಪಿ ವಾಕ್ಯಸ್ಯ ನತು ನಾನಾಜೀವವಾದೇ ಕಿಮರ್ಥಂ ನಾನಾಜೀವವಾದೇ ತದಾನೀಯ ಉದಾಹೃತವಂತಃ ಇತಿ ಕಾಚಿತ್ ಶಂಕಾಕೃತ. ತರ್ಹಿ ಯಥಾ ಯದಿ ಅಸ್ಯ ವಾಕ್ಯಸ್ಯ ನಾನಾಜೀವವಾದ ಬೋಧನೆ ತಾತ್ಪರ್ಯಂ ನಾಸ್ತಿ ಇತಿ ಕಥಯಂತಿ ಚೇತ್ ಏಕಜೀವವಾದ ಬೋಧನೆಯಪಿ ತಾತ್ಪರ್ಯಂ ನಾಸ್ತೀತಿ ಸಮಾನಂ. ಬ್ರಹ್ಮೈಕ್ಯ ಬೋಧನಮೇವ ಕರೋತಿ ಅತಃ ತದಾನೀಂ ಸಕಿಂಚಿತ್ ವದತಿ ಏಕಜೀವವಾದಸ್ಯ ಆನುಕೂಲ್ಯಂ ಕ್ವಚಿದಸ್ತಿ ಕುತ್ರ ಅವಿದ್ಯಾ ಏಕ ಉಪಾಧಿಭೂತಾಯಾಹ ಅವಿದ್ಯಾಯಾಹ ಏಕತ್ವಾತ್ ತತ್ರ ಪ್ರತಿಬಿಂಬಿತಂ ವಾ ಅವಚ್ಛಿನ್ನಂ ವಾ ಚೈತನ್ಯಂ ಯೋ ಏಕಜೀವಃ ಸಹ ಅಪಿ ಏಕಃ ಇತಿ ಆಯಾತಿ. ತಾದೃಶಂ ಆನುಕೂಲ್ಯಮಸ್ತಿ ಇತಿ ಅತಃ ತತ್ರ ಸಮಾಧಾನ ಮುಚ್ಯತೆ ಶಂಕಾಯಾಹ. ಅತಃ ಏಕಜೀವವಾದಸ್ಯ ಪಕ್ಷಸ್ಯ ಕಿಂಚಿದ ಆನುಕೂಲ್ಯಂ ನತು ನಾನಾಜೀವವಾದಸ್ಯ ಪ್ರತಿಪಾದಕಮಿದಂ ವಚನಮಿತ್ಯುಕ್ತೆ ಏತದ್ವಚನ ಬಲೇನೈವ ಅವಿದ್ಯಾಹ ಅಪಿ ನಾನಾ ಸಂತಿ ಇತ್ಯಪಿ ಅಂಗೀಕುರ್ಮಃ. ಅವಿದ್ಯಾ ನಾನಾತ್ವವಾದಿನೋಪಿ ಸಂತಿ ಅವಿದ್ಯಾ ಏಕಃ ಏಕ ಇತಿ ಅಪಿ ಕೇಷಾಂಚನ ಮತಂ ಅವಿದ್ಯಾ ನಾನಾ ಇತ್ಯಪಿ ಕೇಷಾಂಚನ ಮತಂ. ಅಥವಾ ಅವಿದ್ಯಾ ಏಕೈವ ಭವತು ತಥಾಪಿ ತತ್ಕಾರ್ಯಭೂತಾನಿ ಅಂತಃಕರಣಾನಿ ನಾನಾ ಅನಂತಾನಿ ಇತಿವಾ ಕಲ್ಪಯಿತ್ವಾ ನಾನಾಜೀವವಾದಂ ವಯಂ ನಾನಾಜೀವವಾದಸ್ಯ ವ್ಯಾಖ್ಯಾನಂ ಕುರ್ಮಃ ಇತಿ. ಪ್ರಾಬ್ಲಮ್ ಕಿಂ ಏಕಮೇವ ತತ್ ಬಹುಧಾ ವ್ಯಾಖ್ಯಾತವ್ಯಂ ಉಪಾಧೀನಾಂ ಕಲ್ಪನಂ ಕರಣೀಯಂ ಅತಃ ನಾನೋಪಾಧಯಃ ಅಪೇಕ್ಷಿತಾಃ ತತ್ ಏಕಸ್ಯಃ ಅವಿದ್ಯಾಯಃ ಏವ ವಾ ನಾನಾತ್ವಂ ಅಂಗೀಕುರ್ವಂತಿ ಕೇಚನ ಅವಿದ್ಯಾ ತು ಏಕೈವ ಕೇನಾಪಿ ಕಾರಣೇನ ತತ್ ಕಾರ್ಯಭೂತಾನಾಂ ಅಂತಃಕರಣಾನಾಂ ನಾನಾತ್ವಂ ಅಂಗೀಕುರ್ವಂತಿ ಕಥಮಪಿ ನಾನಾತ್ವಂ ತು ಉಪಾಧೇಹೇ ಅಂಗೀಕರಣೀಯಮೇವ. ಏವಂಚ ಆಂಜಸ್ಯೇನ ಅನಾಂಜಸ್ಯಂ ಇತ್ಯುಕ್ತೆ ಸಮ್ಯಕ್ ಉಪಪಾದಯಿತುಂ ನ ಶಕ್ಯತೆ ಇತಿ ತತ್ರ ಅಸಂತೋಷಂ ಪ್ರಕಟಯ್ಯ ಅಂತಃಕರಣಾದೀನಾಂ ಜೀವೋಪಾಧಿತ್ವಾಭ್ಯುಪಗಮೇನ. ಅಂತಃಕರಣಂ ವಾ ನೋಚೇತ್ ಅವಿದ್ಯಾಃ ವಾ ಜೀವಸ್ಯ ಉಪಾಧಿಃ ನಾನಾವಿದ್ಯಾ ವಾ ಜೀವಸ್ಯೋಪಾಧಿಃ ಇತಿ ಆಶ್ರಿತ್ಯ ಅನೇಕ ಜೀವವಾದಮಾಶ್ರಿತ್ಯ ಬಂಧಮುಕ್ತಿವ್ಯವಸ್ಥಾಂ ಪ್ರತಿಪದ್ಯಂತೆ. ತೇಷು ನಾನಾಜೀವವಾದಿಷು ಕೇಚಿದೇವ ಮಾಹು ಯದ್ಯಪಿ ಶುದ್ಧ ಬ್ರಹ್ಮಾಶ್ರಯ ವಿಷಯಂ ಏಕಮೇವಾಜ್ಞಾನಂ ತನ್ನಾಶಯೇವ ಚ ಮೋಕ್ಷಃ ತಥಾಪಿ ಜೀವನ್ಮುಕ್ತೌ ಅಜ್ಞಾನಲೇಶಾನುವೃತ್ತಿ ಅಭ್ಯುಪಗಮೇನ ಅಜ್ಞಾನಸ್ಯ ಸಾಂಶತ್ವಾತ್ ತದೇವ ಕ್ವಚಿದುಪಾಧೌ ಬ್ರಹ್ಮ ಅವಗಮೋತ್ಪತ್ತೌ ಅಂಶೇನ ನಿವರ್ತತೆ ಉಪಾಧ್ಯಂತರೇಷು ಯಥಾಪೂರ್ವಂ ಅಂಶಾಂತರೈಃ ಅನುವರ್ತಂತೆ ಅನುವರ್ತತೆ ಇತಿ. ಏವಂಚ ಇದಾನೀಂ ಏಕಜೀವವಾದಃ ನಾನಾಜೀವವಾದಃ ಇತಿ ಯದ್ಯಪಿ ಅಸ್ಯ ಪ್ರಕರಣಸ್ಯ ನಾಮ ವರ್ತತೆ ತಥಾಪಿ ಇದಾನೀಂ ಸಾಕ್ಷಾತ್ ನಾನಾಜೀವವಾದ ಏವ ನೋಚ್ಯತೆ. ಏಕೋ ಜೀವಃ ಇತ್ಯತ್ರ ಪಕ್ಷತ್ರಯಂ ದರ್ಶಿತಂ ನಾನಾಜೀವಾಃ ಇತಿ ಪಕ್ಷಃ ಇದಾನೀಂ ಪ್ರವರ್ತತೆ. ವಿಚಾರಃ ಕೇಂದ್ರಿತೋ ವರ್ತತೆ ವಿಚಾರಸ್ಯ ಕೇಂದ್ರಬಿಂದುರ್ ವರ್ತತೆ
ಬಂಧಮೋಕ್ಷ ವ್ಯವಸ್ಥಾ ಕಥಮಿತಿ. ನಾನಾ ಜೀವವಾದೇ ಬಂಧಮೋಕ್ಷ ವ್ಯವಸ್ಥಾ ಕಥಂ. ಏವಂಚ ಏಕೆಯ ದೃಷ್ಟಿಯ ಬಂಧಮೋಕ್ಷ ವ್ಯವಸ್ಥಾ ವಿಷಯಕ ಏಷ ವಿಚಾರ. ತರ್ಹಿ ಕಥಮಿತ್ಯುಕ್ತೆ ಅವಿದ್ಯಾ ಏಕಮೇವ, ಅಜ್ಞಾನಂ ಏಕಮೇವ. ತಚ್ಚ ಅಜ್ಞಾನಂ ಕುತ್ರ ಆಶ್ರಿತಂ ವರ್ತತೆ? ಬ್ರಹ್ಮಾಶ್ರಿತಂ ವರ್ತತೆ. ಬ್ರಹ್ಮಣಿ ಆಶ್ರಿತಂ ಅಜ್ಞಾನಂ ಏಕಂ. ತಸ್ಯ ಅಜ್ಞಾನಸ್ಯ ನಾಶಯೇವ ಮೋಕ್ಷಃ. ಬ್ರಹ್ಮಣಃ ಅಜ್ಞಾನೋಪಿ ಹಿತದಶಾ ಬಂಧಃ. ಬ್ರಹ್ಮಣಃ ಬ್ರಹ್ಮಾಶ್ರಿತ ಅಜ್ಞಾನಸ್ಯ ನಾಶೇ ಮೋಕ್ಷಃ. ಕಿಂತು ತದ್ ಅಜ್ಞಾನಂ ಸಾವಯವಮಿತಿ ಅಂಗೀಕರ್ತವ್ಯ, ನತು ನಿರವಯವಂ. ತಸ್ಯ ಅಂಶಾಃ ಸಂತಿ ಯಥಾ ಘಟಃ ಸಾವಯವಃ, ಯಥಾ ಅಸ್ಮದಾದೀನಾಂ ಶರೀರಂ ಸಾವಯವಂ. ಸಾವಯವಂ ನಾಮ ಅನೇಕ ವಿಧ ಅವಯವಃ ಅಸ್ಮಾಕಂ ಏಕಸ್ಮಿನ್ ಶರೀರಮಿತಿ ಏಕನಾಮ್ನಾ ಉಚ್ಯತೆ, ಪರಂತು ಏಕೇನ ನಾಮ್ನಾ ವ್ಯವಹ್ರಿಯಮಾನೇ ಶರೀರೇ ಅನೇಕಾಃ ಅವಯವಃ ಸಂತಿ ಹಸ್ತಪಾದಾದಯಃ. ತದ್ವತ್ ಅಜ್ಞಾನಮಪಿ ಸಾವಯವಮಿತ್ಯಪಿ ಏಕಃ ಪಕ್ಷಃ ವರ್ತ ಅಂಗೀಕರ್ತವ್ಯಂ. ಕಿಮರ್ಥಂ ಅಜ್ಞಾನಂ ಸಾವಯವಂ ಇತ್ಯಂಗೀಕರ್ತವ್ಯಂ ಇತ್ಯುಕ್ತೆ, ಅಸ್ಮಾಕಂ ಅದ್ವೈತ ದರ್ಶನೆ ಜೀವನ್ಮುಕ್ತಿ ಇತಿ ಏಕಂ ತತ್ವಂ ವರ್ತತೆ. ಪ್ರಾಯಃ ಇತರೆ ಜೀವನ್ಮುಕ್ತಿಂ ನಾಂಗೀಕುರುವಂತಿ, ಕೇವಲ ಅದ್ವೈತಿನಃ ಏವ ಜೀವನ್ಮುಕ್ತಿಂ ಅಂಗೀಕುರುವಂತಿ. ಅದ್ವೈತನಾಂ ವಿಶಿಷ್ಟ ಸಿದ್ಧಾಂತಃ ಜೀವನ್ಮುಕ್ತಿ ಸಿದ್ಧಾಂತಃ. ಇದಾನಿಂ ಜೀವನ್ಮುಕ್ತಿ ಇತಿ ಪದಂ ವ್ಯಾಖ್ಯಾತುಂ ಕಶ್ಚನ ಕ್ಲೇಶೋ ವರ್ತತೆ. ಅನುಭವೇನ ಜ್ಞಾತುಂ ತು ಬಹುಸಾರಲ್ಯಮಸ್ತಿ. ಅನುಭವೇನ ಬಹುಸರಳತೆಯ ಅವಗಂತುಂ ಪ್ರಭವಾಮಃ. ಬಹವಃ ಗುರವಃ ಬಹುಧಾ ವ್ಯಾಖ್ಯಾನಂ ಕುರುವಂತಿ, ವಯಮಪಿ ಸ್ಪಷ್ಟತೆಯ ಅವಗಚ್ಛಾಮಃ. ತತ್ರ ಕೋಪಿ ಕ್ಲೇಶೋಪಿ ನಾಸ್ತಿ, ಬುದ್ಧೌ ಕ್ಲೇಶೋಪಿ ನ ಭವತಿ. ಪರಂತು ಉಪಪಾದನಂ ಕಷ್ಟಂ. ಉಪಪಾದನಂ ಕಷ್ಟಂ ಇತ್ಯುಕ್ತೆ ಕಥಂ ಇತ್ಯುಕ್ತೆ, ಕಥಂ ಬ್ರಹ್ಮ ಜೀವೋ ಜಾತಃ ಅಜ್ಞಾನ ರೂಪ ಉಪಾಧಿ ಕಾರಣಾತ್ ಖಲು ಬ್ರಹ್ಮ ಜೀವೋ ಜಾತಃ. ಜೀವಾವಸ್ಥಾ ಏವ ಖಲು ಬಂಧಾವಸ್ಥಾ. ತರ್ಹಿ ಜೀವನ್ಮುಕ್ತಿ ಇತ್ಯುಕ್ತೆ ತೇನ ಮೋಕ್ಷ ಪ್ರಾಪ್ತವ್ಯಸ್ಯೇ ಚೇತ್ ಅಜ್ಞಾನಸ್ಯ ನಾಶಃ ಅಂಗೀಕರಣೀಯೋ ವಾ ನ ವಾ? ಅಜ್ಞಾನಸ್ಯ ನಾಶಾಂಗೀಕಾರಂ ವಿನಾ ಮೋಕ್ಷಸ್ತು ಪ್ರತಿಪಾದಯಿತುಂ ನ ಶಕ್ಯತೆ. ಜೀವಸ್ಯ ಉಪಾಧಿಭೂತಂ ಅಜ್ಞಾನಮೇವ ನಷ್ಟಂ ಚೇತ್ ಜೀವೋಪಿ ನಷ್ಟಃ, ಕಥಂ ಜೀವನ್ಮುಕ್ತಿ, ಕಥಂ ಜೀವ ಜೀವಿತುಂ ಪ್ರಭವೇತ್. ಅತಃ ಜೀವನ್ಮುಕ್ತಿರಿತಿ ನ ಅಂಗೀಕಾರೇ ಕಿಂಚಿತ್ ಅಜ್ಞಾನಂ ಪೂರ್ಣತಃ ನಷ್ಟಂ ವಾ ಅಂಶತೋ ನಷ್ಟಂ ವಾ ಇತಿ ವಕ್ತವ್ಯಂ. ಪೂರ್ಣತಃ ಅಜ್ಞಾನಂ ನಷ್ಟಮಿತ್ಯುಕ್ತೆ ವಿದೇಹಮುಕ್ತಿರೇವ ಭವೇತ್ ನತು ಜೀವನ್ಮುಕ್ತಿ. ಅತಃ ಜೀವನ್ಮುಕ್ತಿರೂಪತತ್ವಸ್ಯ ಅಂಗೀಕರಣಾರ್ಥಂ ಅಜ್ಞಾನಂ ಜೀವನ್ಮುಕ್ತ್ಯವಸ್ಥಾಯಾಂ ಬ್ರಹ್ಮಸಾಕ್ಷಾತ್ಕಾರಾನಂತರಂ ಪ್ರಾರಬ್ಧಕರ್ಮ ಇತೋಪಿ ಅವಶಿಷ್ಯತೆ ತಸ್ಯಾಂ ಅವಸ್ಥಾಯಾಂ ಪ್ರಾರಬ್ಧಕರ್ಮಣೋ ವಶಾತ್ ಶರೀರಮನುವರ್ತತೆ. ಅಜ್ಞಾನಂ ತು ಸಂಸಾರಸ್ಯ ಮೂಲಭೂತಂ ಅಜ್ಞಾನಂ ತು ನಷ್ಟಂ ಶರೀರಂ ತು ಅನುವರ್ತತೆ ಪ್ರಾರಬ್ಧಕರ್ಮಣೋ ವಶಾತ್. ಕುಲಾಲಚಕ್ರಂ ತತ್ರ ಉದಾಹರಣತೆಯ ವದಂತಿ. ಘಟ ನಿರ್ಮಾಣಾರ್ಥಂ ಕುಲಾಲ ಕಿಂ ಕರೋತಿ? ಮೃತ್ಪಿಂಡಂ ಚಕ್ರಸ್ಯೋಪರಿ ಮಧ್ಯಭಾಗೇ ಸ್ಥಾಪಯಿತ್ವಾ ಚಕ್ರಂ ಪರಿಭ್ರಾಮಯತಿ. ಕಿಂಚಿತ್ ಕಾಲಾನಂತರಂ ಸ್ವಕೀಯ ಹಸ್ತಕೌಶಲೇನ ತತ್ರ ಘಟಂ ನಿರ್ಮಾತಿ. ಘಟಂ ನಿರ್ಮಾಯ ಘಟಂ ಪೃಥಕ್ಕೃತ್ಯ ಭೂಮೌ ಸ್ಥಾಪಯತಿ. ಚಕ್ರಂ ತು ಪರಿವರ್ತಮಾನಂ ತಥೈವ ಹೋತಿ. ತತ್ರ ಯೋ ವೇಗಃ ತೇನ ದತ್ತಃ ತೇನ ವೇಗೇನ ಕಾರಣೇನ ಕುಲಾಲಚಕ್ರಂ ಘಟೋತ್ಪತ್ತಿ ಸಮನಂತರಂ
ఘటస్య పృథక్కరణ సమనంతరం తత్ ఫుల్ స్టాప్ ఇది ఏకపదే స్టాప్ మధ్యే నాయాతి తత్తు భ్రమమాణమేవ భవతి యావత్పర్యంతం తస్య వేగః తస్మిన్ చక్రే కులాలేన ఆహితో వేగః యావత్పర్యంతం భవతి తావత్పర్యంతం చలన్ను భవతి చలద్భవతి తచ్చక్రం కులాల చక్ర భ్రమివత్ జీవన్ముక్తి తద్వత్ ప్రారబ్ధకర్మణ అనుభవపర్యంతం దేహేంద్రియ సంఘాత అనువర్తతే. అజ్ఞానంతో నష్టం గురుకృపయ మహావాక్యానాం మహావాక్యార్థ సాక్షాత్కారేణ అజ్ఞానం ఏకస్మిన్ క్షణే తదర్థం బహు దీర్ఘకాల నాపేక్షతే ఎస్మిన్నపి కస్మిన్ క్షణేపి భవితుమర్హతి యదా కదాపి భవితుమర్హతి వక్తుం న శక్యతే. పరంతు తదనంతరం తు దేహ అనువర్తతే ఇది కాంచిత్ అవస్థా విశేషం అవస్థాం అద్వైతినః అంగీకుర్వంతి ఇతరే నాంగీకుర్వంతి ఇతరేషాం అత్ర తత్ర విదేహ దేహ పరిత్యాగానంతరమేవ మోక్షః తత్తత్ లోక ప్రాప్తిర్వా నో చేత్ తత్తత్ భావాపత్తిర్వా యత్కించిత్ దేహత్యాగ అనంతరమేవ కథ. కేవలం అద్వైతినేవ దేహే సత్యేవ మోక్షం అంగీకుర్వంతి. అతః జీవన్ముక్తి రూప సిద్ధాంతస్య వ్యవస్థాపనార్థం కిమంగీకర్తవ్యం ఇత్యుక్తే అజ్ఞానం సర్వాత్మనా నష్టం ఇత్యంగీకారే లోకయాత్ర ఏవ భవితుం నార్హతి. అతః తదనంతరమపి సహ లోకయాత్రాయాం భవతి సహ మహాపురుషః జీవన్ముక్తోపి పురుషః అస్మాకమేవ మధ్యే అస్మదాది వ్యవహారవత్ వ్యవహారం కుర్వాణః అస్మాకం మధ్యే ఏవ చలతి నిద్రాతి భుంతే. తర్హి అజ్ఞానస్య కిం ఇదానీం కంపల్షన్ కిం ఆగతం అజ్ఞానం ఈషన్మాత్రతయా అనువర్తతే ఇది అంగీకర్తవ్యం. అతః అజ్ఞానం సావయవమితి అంగీకర్తవ్యం జీవన్ముక్తి అంగీకార బలేన. తథాపి జీవన్ముక్తౌ అజ్ఞానలేశ అనివృత్తి అభ్యుపగమేన జీవన్ముక్తి అవస్థాయాం అజ్ఞానలేశం అనువర్తతే. 99.9% అజ్ఞానం నశ్యతి 0.001% అజ్ఞానం అనువర్తతే. తేన సహా శరీరయాత్రాం కరోతి ఇత్యభ్యుపగమేన అజ్ఞానస్య సాంశత్వా ఏవంచ కిం జాతం ఇత్యుక్తే అజ్ఞానం సాంశం. అస్మాకం ఆచార్యాణాం మతే కేశాంచన మతే అజ్ఞానలేశః ఇతి అనంతరం గ్రంథే బహు విస్తృత విచార ఆగమిష్యతి బహు సుందర విచారో వర్తతే. తత్ర దగ్ధపట దృష్టాంతోపి దీయతే. దగ్ధపట దృష్టాంతో నామ ఏకః పటః యది ప్రసారితపటస్య దాహం కుర్మః జ్వలనం కుర్మః పటోః పటః దగ్ధో భవతి తదనంతరం పునః తత్ తత్పటం ధర్తుం వా క్షాళయితుం వా హస్తే గ్రహీతుం వా నశక్నుమః. పరంతు ఏన ఆకారేణ పటో దగ్ధః తేనాకారేణ కృష్ణవర్ణః పటః దృశ్యతే. యావత్పర్యంతం మహతా వాయునా వా నో చేత్ అస్మదాదిభిః దండాదిభిర్వా తస్య ఆకారనాశం న కుర్మః తావత్పర్యంతం పటః పటరూపేణ సందృశ్యతే తద్వదజ్ఞానం భవతి. నమ జీవన్ముక్తి అవస్థాయాం అజ్ఞానం కథం భవతి ఇత్యుక్తే అజ్ఞానం వర్తతే కేన కేనచిద్ రూపేణ. కిమపి ఉదాహరణం వక్తవ్యం ఖలు శాస్త్రకారాణాం బుద్ధిః అతీవ సూక్ష్మా భవతి. పరంతు కార్యకారిత్వం నాస్తి తేన దగ్ధేన పటేన కిమపి కార్యం కర్తు పటజన్యం కార్యం కిమపి కర్తుం శక్ తద్వత్ ఏతస్య నా అహంకారో భవతి నా ఆత్మాభిమానో భవతి అహం మమ ఇతి బుద్ధిర్న భవతి. దేహస్తు వర్తతే దేహస్య కృతే నిద్రావశ్యకీ భోజనం ఆవశ్యకం ఉభయం కరోతి. ఏక విలక్షణావస్థ బహు అటాక్ కుర్వంతి చేత్ వ్యాఖ్యాతుం క్లేశః అనుభవేను తు సరళతయా అవగమ్యతే.
ಕತಿಚನ ಪದಾರ್ಥಃ ಅನುಭವೇನ ಸರಳತೆಯ ಅನುಭೂಯಂತೆ. ವ್ಯಾಖ್ಯಾನಕರಣೇ ವಾ ಪ್ರತಿಪಾದನಕರಣೇ ವಾ ಉಪಪಾದನಕರಣೇ ವಾ ಬಹುಕಾಠಿನ್ಯಂ ಜನಯಂತಿ. ತಾದೃಶಃ ಬಹವಃ ಪದಾರ್ಥಾಃ ಸಂತಿ ನತು ಏಕಃ. ಅಸ್ಮಾಕಂ ದೈನಂದಿನ ವ್ಯವಹಾರೆ ತಾದೃಶಾನ್ ಅನೇಕಾನ್ ವಿಷಯಾನ್ ವಯಂ ಅನುಭವಾಮ. ಬಹು ವರ್ತತೆ. ಬಹುಸುಂದರಂ ಬಹುಸುಂದರಂ ಇತಿ ರೂಪಂ ವದಾಮಃ. ಕಿನ್ನಾಮ ಸೌಂದರ್ಯಂ ವದತು. ಕಿನ್ನಾಮ ಸೌಂದರ್ಯಮಿತಿ ಉಪಪಾದನಂ ಕರಣೀಯಂ ಚೇತ್ ಕರ್ತುಂ ನ ಶಕ್ನೋ. ಸೌಂದರ್ಯಂ ಅಸ್ತಿ ಇತಿ ತು ಜಾನಾಮಿ. ಮಧುರಂ ಮಧುರಮಿತಿ ವದಾಮಃ. ಕಿನ್ನಾಮ ಮಾಧುರ್ಯಂ ಇತ್ಯುಕ್ತೆ. ಏವಂ ಬಹುವಿಧ ಅವಸ್ಥಾಃ ಲೋಕೇ ಸಂತಿ ಸ್ವಾನುಭವೈಕ ವೇದ್ಯಾಸ್ತೆ ಭವಂತಿ. ಏವಂ ಜೀವನ್ಮುಕ್ತಿರಪಿ ಸ್ವಾನುಭವೈಕ ವೇದ್ಯೋ ಭವತಿ ಅಥವಾ ಯೇ ಜೀವನ್ಮುಕ್ತಃ ತೇಷಾಂ ಅನುಭವ ಕಥನೇನ ಅಸ್ಮಾಕಂ ತೇಷು ವಿದ್ಯಮಾನೇನ ಪ್ರತ್ಯಯೇನ ಅಂಗೀಕರ್ತವ್ಯಂ ಭವತಿ. ಉಪಪಾದ ತರ್ಕದ್ವಾರ ಉಪಪಾದನೀಯಂ ಚೇತ್ ತಥಾ ಸರಳತೆಯ ಉಪಪಾದಯಿತುಂ ನ ಶಕ್ಯತೆ. ತಥಾಪಿ ಉಪಪಾದನಂ ಕುರ್ವಂತಿ. ಅತಃ ತತ್ರ ತೈಲಭಾಂಡ ಉದಾಹರಣಂ ಅನ್ಯದೇಕಂ ವರ್ತತೆ. ಏಕಸ್ಮಿನ್ ಭಾಂಡೇ ತೈಲಂ ವರ್ತತೆ. ತತ್ ತೈಲಂ ಸರ್ವಂ ದ್ವಿತೀಯೇ ಭಾಂಡೇ ಮಾತಾ ಪರಿವರ್ತಿತವತಿ. ಪರಿವರ್ತನಾನಂತರಂ ತತ್ ಪೂರ್ಣಂ ಏವಂ ಕೃತವತಿ ಬಹುಕಾಲಂ ಸ್ಥಾಪಿತವತಿ. ತಥಾಪಿ ತೈಲಾಂಶಃ ಪೂರ್ವಭಾಂಡೇ ಈಶನ್ಮಾತ್ರೇಣ ಭವತಿ. ತತ್ ರಿಕ್ತೀಕೃತ ತೈಲಭಾಂಡ ದೃಷ್ಟಾಂತೇನ ದಗ್ಧಪಟ ದೃಷ್ಟಾಂತೇನ ಕುಲಾಲಚಕ್ರ ಭ್ರಮಣ ದೃಷ್ಟಾಂತೇನ ಏನ ಕೇನ ಪ್ರಕಾರೇಣ ವ್ಯಾಖ್ಯಾತ. ತತ್ತು ಪ್ರಾರಬ್ಧಕರ್ಮಣ ಕಮರ್ಥಂ ಪ್ರಾರಬ್ಧಕರ್ಮ ನನಶ್ಯತಿ ಇತ್ಯತ್ರ ಉದಾಹರಣಂ ಮುಕ್ತ ಇಶು. ಇಶೋ ಏಕವಾರಂ ಪರಿತ್ಯಾಗಾನಂತರಂ ತಸ್ಯ ಯಾವಾನ್ ವೇಗ ತಾವತ್ಪರ್ಯಂತಂ ಸ ಗತ್ವೈವ ಲಕ್ಷ್ಯಂ ಭಿತ್ವೈವ ತತ್ ಶಾಂತಂ ಭವತಿ. ಮಧ್ಯೆ ಸ್ಥಗಯಿತುಂ ನ ಶಕ್ಯತೆ. ಒನ್ಸ್ ಯು ಶಾಟ್ ದ ಬುಲ್ಲೆಟ್ ಇಟ್ ಹ್ಯಾಸ್ ಟು ಹಿಟ್ ಇಟ್ಸ್ ಆಬ್ಜೆಕ್ಟ್. ಯು ಕೆನಾಟ್ ವಿತ್ಡ್ರಾ ಇಟ್. ದಟ್ ಈಸ್ ಪ್ರಾರಬ್ಧಕರ್ಮ. ಸಮ್ ಬುಲ್ಲೆಟ್ ಹ್ಯಾಸ್ ಬಿನ್ ಶಾಟ್ ವೆನ್ ವಿ ವರ್ ಬಾರ್ನ್ ಅಂಡ್ ಇಟ್ ಈಸ್ ಟ್ರಾವೆಲಿಂಗ್. ಇಟ್ ಈಸ್ ಸ್ಟಿಲ್ ಟ್ರಾವೆಲಿಂಗ್. ಎಟ್ ಒನ್ ಪಾಯಿಂಟ್ ಇಟ್ ಹ್ಯಾಸ್ ಟು ರೀಚ್ ಇಟ್ಸ್ ಪಾಯಿಂಟ್ ಅಂಡ್ ದೆನ್ ಓನ್ಲಿ ದಿಸ್ ಬಾಡಿ ವಿಲ್ ಗೋ ಡೌನ್ ವಿಲ್ ಫಾಲ್ ಡೌನ್. ಅಂಟಿಲ್ ದಟ್ ಬಾಡಿ ಕೆನಾಟ್ ಫಾಲ್. ಮಧ್ಯೆ ಅಜ್ಞಾನಮಸ್ತಿ ವಾ ಮೂರ್ಖತಾ ಅಸ್ತಿ ವಾ ಕ್ರೂರತಾ ಅಸ್ತಿ ವಾ ಜ್ಞಾನಮಸ್ತಿ ವಾ ಮುಕ್ತೋ ವಾ ಬದ್ಧೋ ವಾ ಪ್ರಾರಬ್ಧಂ ತು. ಅತೇವ ಅವಶ್ಯಂ ಅನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ. ಪ್ರಾರಬ್ಧಕರ್ಮಣಃ ಅನುಭವೇನೈವ ಕ್ಷಯ. ಅತಃ ಅಜ್ಞಾನಾಂಶಃ ಏನ ಕೇನಚಿದ್ ರೂಪೇಣ ಅಂಗೀಕರಣೀಯಃ. ಸಾಂಶತ್ವಾತ್ ತದೇವ ಕ್ವಚಿದುಪಾಧೌ ಬ್ರಹ್ಮಾವಗಮೋತ್ಪತ್ತೌ ಅಂಶೇನ ನಿವರ್ತತೆ ಉಪಾಧ್ಯಂತರೇಷು ಯಥಾಪೂರ್ವಂ ಅಂಶಾಂತರೈಃ ಅನುವರ್ತತೆ. ಏವಂಚ ಇದಾನಿಂ ಶ್ರುತಿವಾಕ್ಯಂ ಯೋ ಯಃ ಪ್ರತ್ಯಬುಧ್ಯತ ಸ ತದಭವತ್. ಅಂಶತಃ ಅಜ್ಞಾನೇ ತಸ್ಯ ಜೀವಸ್ಯ ಯೋಂಶಃ ತದಂಶೇ ಮೋಕ್ಷಃ ಪ್ರಾಪ್ತಃ. ಯಜ್ಞದತ್ತಃ ಪ್ರತ್ಯಬುಧ್ಯತ ಯಜ್ಞದತ್ತಃ ಬ್ರಹ್ಮ ಅಭವತ್. ದೇವದತ್ತಃ ನ ಪ್ರತ್ಯಬುಧ್ಯತ ದೇವದತ್ತಃ ನ ಬ್ರಹ್ಮ ಅಭವತ್. ತತ್ರ ಅಂಶತ ಅಜ್ಞಾನಂ ನ ನಷ್ಟಂ ತಸ್ಯ ಅಜ್ಞಾನಂ ತಥೈವ ವರ್ತತೆ ಇತಿ. ಸಾಂಶತ್ವಾತ್ ಅಜ್ಞಾನಸ್ಯ ಕಾಠಿನ್ಯಂ ನಾಸ್ತಿ. ಅತಃ ಯೇಷಾಂ ಅಜ್ಞಾನಂ ನಷ್ಟಂ ತೇ ಮುಕ್ತಾ ಭವಂತಿ. ಯೇಷಾಂ ಜೀವಾನಾಂ ಅಜ್ಞಾನಂ ನನಸ್ ಉಪಾಧಿಭೂತಂ ಅಜ್ಞಾನಂ ನ ನಷ್ಟಂ ತೇ ಬದ್ಧಾ ಭವಂತಿ ಇತಿ ಬಂಧಮೋಕ್ಷ ವ್ಯವಸ್ಥಾ. ಅನ್ಯೇತು ಯಥಾ ನ್ಯಾಯೈಕದೇಶಿ ಮತೇ ಭೂತಲೇ ಘಟಾತ್ಯಂತಾಭಾವಸ್ಯ ವೃತ್ತೋ ಘಟ ಸಂಯೋಗಾಭಾವೋ ನಿಯಾಮಕಃ ಇತಿ. ಅನೇಕೇಷು ಪ್ರದೇಶೇಷು ತದ್ವತ್ಸು ಸಂಸೃಜ್ಯ ವರ್ತಮಾನ ಘಟಾತ್ಯಂತಾಭಾವಃ ಕ್ವಚಿತ್ ಪ್ರದೇಶೇ ಘಟಸಂಯೋಗೋತ್ಪತ್ಯಾ ತದ ಅಭಾವ ನಿವೃತ್ತೋ ನ ಸಂಸೃಜ್ಯತೆ. ಅದೇ ನ್ಯಾಯಶಾಸ್ತ್ರಂ ಸರ್ವಮಾನ್ಯ. ಏತತ್ ಕಿಂ ಏತದ್ವಾ ಕಪಿಸ ವೃಕ್ಷೇ ಕಪಿ ಮೂಲೇ ಕಪಿ ಸಂಯೋಗಿ ನ ಶಾಖಾಯಾಮಿತಿ. ತದ್ವಾ
ತಾದೃಶಂ ಕಿಂ ತದ್ ಕಿಂ ತದ್ ಕಿಂ ವ್ಯಾಪಿ ಕೇವಲಾನ್ವಯ ಅವ್ಯಾಪ್ಯ ವೃತ್ತಿ ಇತಿ ಅಸ್ಮಾಕಂ ಶಬ್ದಃ ಭವತಾಂ ಶಬ್ದಃ ಕಃ ತದೇವ ಕೇವಲ ಭವತಾಂ ಶಬ್ದಃ ಭಿನ್ನಃ ಅಸ್ಮಾಕಂ ಶಬ್ದ ಅವ್ಯಾಪ್ಯ ವೃತ್ತಿ ಇತಿ ಅಸ್ಮಾಕಂ ವೇದಾಂತಿನಾಂ ಪಾರಿಭಾಷಿಕಂ ಪದ ಅಂಶೇ ಸಂಯೋಗ ಅಂಶಾಂತರೇ ಸಂಯೋಗಾಭಾವ ಇತಿ ತಸ್ಯ ವಾಚಿಕಂ ಪಾರಿಭಾಷಿಕಂ ಪದಂ ಕಿಂ ನ್ಯಾಯೇ ಅವ್ಯಾಪ್ಯ ವೃತ್ತಿ ಅವ್ಯಾಪ್ಯ ನಾಮ ವ್ಯಾಪ್ಯ ನ ಭವತಿ ಅವ್ಯಾಪ್ಯ ಭವತಿ ತದೇವ ವಾ ಇದಂ ಅನ್ಯದ್ವಾನ ಜ್ಞಾಯತೆ ನ್ಯಾಯ ನ್ಯಾಯಮತೆ ಏಕದೇಶಿನಾಂ ಮತೆ ಕುತಃ ಏಕದೇಶಿನಃ ಟಿಪ್ಪಣೀ ಅಸ್ತಿ ಪಶ್ಯತು ಘಟಾಭಾವವದ್ಭೂತಲ ಪ್ರಮಾಕಾಲಸ್ಯ ಸಂಬಂಧೇ ಘಟನೇನ ಅಧಿಕರಣಸ್ವರೂಪ ವಿಶೇಷಸ್ಯ ಅತ್ಯಂತಾಭಾವೀಯ ಸಂಬಂಧತ್ವಮಂಗೀಕೃತ್ಯ ಘಟವತಿ ಭೂತಲೇ ಘಟಾಭಾವ ಪ್ರಮಿತಿಂ ವಾರಯತಾಂ ಮತಾತ್ ವೈಲಕ್ಷಣ್ಯ ಸೂಚನಾರ್ಥಂ ನ್ಯಾಯೇಕದೇಶ ಮತೇ ಇತಿ ನ್ಯಾಯೇಕದೇಶಿ ಮತಮಿದಂ ತತ್ ಅವ್ಯಾಪ್ಯವೃತ್ತಿಮತಂ ನಾಸ್ತಿ ಎತತ್ ತತ್ತು ಪ್ರಾಯಃ ಸರ್ವೇ ಅಂಗೀಕುರ್ವಂತಿ ನ್ಯಾಯಸಿದ್ಧಂ ತನ್ಮತಂ ಇದಂ ತು ಏಕದೇಶಿ ಮತಂ ಭೂತಲೆ ಪಶ್ಯಾಮಃ ಭೂತಲೇ ಘಟಾತ್ಯಂತಾಭಾವತಿ ವೃತ್ತೌ ಘಟ ಸಂಯೋಗಾಭಾವಃ ನಿಯಾಮಕಃ ಭೂತಲೇ ಘಟಾತ್ಯಂತಾಭಾವೋ ಭವೇತ್ ಚೇತ್ ಭೂತಲಂ ಘಟಾಭಾವವತ್ ಅತ್ರ ಘಟೋ ನಾಸ್ತಿ ಖಲು ಇದಂ ಭೂತಲಂ ಘಟಾಭಾವವತ್ ಇತಿ ಘಟಾತ್ಯಂತಾಭಾವಸ್ಯ ಘಟಾತ್ಯಂತಾಭಾವ ಅತ್ರ ವರ್ತತೆ ಭೂತಲೇ ವರ್ತತೆ ಚೇತ್ ತತ್ರ ನಿಯಾಮಕಂ ಕಿಂ ಇತ್ಯುಕ್ತೆ ಘಟ ಸಂಯೋಗಾಭಾವ ನಿಯಾಮಕಃ ಘಟ ಸಂಯೋಗೋ ಭೂತಲೇ ನ ಭವೇತ್ ಘಟ ಸಂಯೋಗ ಭೂತಲೇ ಅಸ್ತಿ ಚೇತ್ ತತ್ರ ಘಟಾತ್ಯಂತಾಭಾವೋ ಭವಿತುಂ ನಾರ್ಹತಿ ಸಾಮಾನ್ಯ ಲೌಕಿಕ ಭಾಷಾಯಾಂ ವಕ್ತವ್ಯಂ ಚೇತ್ ಯತ್ರ ಭೂತಲೇ ಘಟೋಸ್ತಿ ತತ್ರ ಘಟಾಭಾವೋ ನ ಭವತಿ ಏವಮೇವ ಪೀಡಯಂತಿ ಶಾಸ್ತ್ರಕಾರಃ ಇದಮೇವ ಅನ್ಯತ್ ಕಿಮಪಿ ನೋಕ್ತಂ ಅನ್ಯತ್ ಕಿಮಪಿ ಅತ್ರ ನಿಯಾಮಕಂ ಘಟಾಭಾವ ಘಟ ಸಂಯೋಗಾಭಾವಃ ನಿಯಾಮಕಃ ತೇ ಘಟಾಭಾವ ಇತಿ ನ ವದಂತಿ ಘಟ ಸಂಯೋಗಾಭಾವ ಇತಿ ಕಥಯಂತಿ ತತ್ರ ಕಾರಣಂ ವರ್ತತೆ ತತ್ರ ಕಾರಣಮಸ್ತಿ ತತ್ರ ಅತಃ ಕಥಯಂತಿ ಇದಾನಿಂ ತೇನ ಕಾರಣೇನ ಅಸ್ಮಾಕಂ ಕಿಂ ಘಟ ಸಂಯೋಗಾಭಾವ ನಾಸ್ತಿ ಚೇದೇವ ವಯಂ ಅತ್ರ ಘಟೋ ನಾಸ್ತಿ ಇತಿ ವಕ್ತುಂ ಶಕ್ನುಮಃ ಘಟಾತ್ಯಂತಾಭಾವ ಪ್ರತೀತಿ ಭೂತಲೇ ವರ್ತತೆ ಇತಿ ಘಟಾತ್ಯಂತಾಭಾವೋ ಭೂತಲೇ ವರ್ತತೆ ಇತಿ ವಕ್ತುಂ ಶಕ್ನುಮಃ ಪ್ರತ್ಯೇತುಂ ಶಕ್ನುಮಃ ಇತಿ ಅನೇಕೇಷು ಪ್ರದೇಶು ತದ್ವತ್ಸು ಸಂಸೃಜ್ಯ ವರ್ತಮಾನ ಘಟಾತ್ಯಂತಾಭಾವ ಏಷ ಘಟಾತ್ಯಂತಾಭಾವ ಕುತ್ರ ಕುತ್ರ ವರ್ತತೆ ಯತ್ರ ಯತ್ರ ಭೂಮೋ ಘಟ ಸಂಯೋಗಾಭಾವೋ ವರ್ತತೆ ತತ್ರ ಸರ್ವತ್ರ ವರ್ತತೆ ಯತ್ರ ನಮ್ಮ ಯತ್ರ ಯತ್ರ ಭೂಮೋ ಘಟೋ ನಾಸ್ತಿ ತತ್ರ ಸರ್ವತ್ರ ಘಟಾತ್ಯಂತಾಭಾವೋ ವರ್ತತೆ ಏವಂಚ ಘಟಾತ್ಯಂತಾಭಾವ ಬಹುಷು ಸ್ಥಳೇಷು ಸಂಸೃಜ್ಯ ವರ್ತತೆ ಯತ್ರ ಯತ್ರ ಘಟೋ ನಾಸ್ತಿ ಸಂಸೃಜ್ಯ ವರ್ತಮಾನ ಘಟಾತ್ಯಂತಾಭಾವ ಕ್ವಚಿತ್ ಪ್ರದೇಶೇ ಘಟ ಸಂಯೋಗೋತ್ಪತ್ಯ ತೇಷು ಶತಂ ಸ್ಥಾನು ಘಟ ಸಂಯೋಗಾಭಾವ ಆಸೀತ್ ನ ಘಟ ಸಂಯೋಗಾಭಾವ ಆಸೀತ್ ನಮ ಘಟೋ ನಾಸೀತ್ ತರ್ಹಿ ಕುತ್ರ ಕತಿ ಸ್ಥಳು ಘಟಾತ್ಯಂತಾಭಾವೋ ಆಸೀತ್ ಶತಂ ಸ್ಥಾನು ಘಟಾತ್ಯಂತಾಭಾವ ಆಸೀತ್
ಕ್ವಚಿತ್ ತತ್ರ ಘಟೋ ಜಾತಃ, ಕುಲಾಲ ಘಟಂ ಉತ್ಪಾದಿತವಾನ್, ತತ್ರ ಘಟೋ ಜಾತಃ. ಇದಾನೀಂ ಘಟಸಂಯೋಗಾಭಾವ ಕತಿ ಸ್ಥಳೇಷು, 99 ಮಧ್ಯೆ ಏವ ನವನವತಿ ಸ್ಥಳೇಷು ಏವ ಏಕತ್ರ ಘಟಸಂಯೋಗಃ ವರ್ತತೆ. ಯಸ್ಮಿನ್ ಪ್ರದೇಶೇ ಘಟಸಂಯೋಗೋತ್ಪತ್ತಿರ್ಜಾತ ತತ್ರ ಘಟಾತ್ಯಂತಾಭಾವ ಅತ್ಯಂತಾಭಾವ ವೃತ್ತಿ ನ ಸಂಸೃಜ್ಯತೆ, ತತ್ರ ಘಟಾತ್ಯಂತಾಭಾವ ನ ಸಂಸೃಜ್ಯತೆ. ಸಾಮಾನ್ಯಂ ಏತತ್ ಕಥನಸ್ಯ ಏತಾವತ್ ದೂರಂ ಬಿಭೀಷಿಕಾ ನ ಜನನೀಯ ತದೇವ ಕಿಂಚಿತ್ ಲಂಬಾಚೂಡ ಲಿಖಿತಂ ಪರಂ ಅನಂತರಂ ಪಶ್ಯಾಮಃ. ಏವಂ ಅಜ್ಞಾನಸ್ಯ ಚೈತನ್ಯಯುತಃ ತತ್ರ ಮನ್ಯೇ ತತ್ರ ಘಟಾತ್ಯಂತಾಭಾವೋ ನಾಸ್ತಿ ಇತಿ ನಾಂಗೀಕುರುವಂತಿ. ಅತ್ಯಂತಾಭಾವಸ್ತು ಮನ್ಯೇ ಏಕದೇಶಿನಾಂ ಮಾತ್ರಂ ಭವತಾಂ ಮತೇ ಅತ್ಯಂತಾಭಾವಃ ತ್ರೈಕಾಲಿಕಃ ಖಲು ಅತ್ಯಂತಾಭಾವಃ ಘಟಾತ್ ತತ್ರ ಕಾಠಿಣ್ಯಮಸ್ತಿ ಅತ್ಯಂತಾಭಾವ ವಿಷಯೆ. ಹಾಂ, ಅತ್ರ ವೃತ್ತಿನಿಯಾಮಕ ಅತಃ ವೃತ್ತವೃತ್ತೌ ಇತಿ ಲಿಖತಿ. ವೃತ್ತಿನಿಯಾಮಕ ಸಂಬಂಧತ್ವೇನ ಆನಯತಿ, ವೃತ್ತಿನಿಯಾಮಕ ಸಂಬಂಧತ್ವೇನ ಅತ್ರ ಪ್ರತಿಪಾದನ ವರ್ತತೆ. ಅತಯೇವ ಜಾಗರೂಕತೆಯ ವೃತ್ತವೃತ್ತೌ ಇತಿ ಲಿಖತಿ. ವೃತ್ತಿನಿಯಾಮಕ ಸಂಬಂಧೇನ ಭಿನ್ನಾಕಾರೋ ಭವತಿ ಘಟಾತ್ ಅತ್ಯಂತಾಭಾವಸ್ಯ, ವೃತ್ತಿ ಅನಿಯಾಮಕ ಸಂಬಂಧೇನ ಅತ್ಯಂತಾಭಾವಸ್ಯ ಆಕಾರ ಭಿನ್ನೋ ಭವೇತ್. ತತ್ ವಯಂ ಪಶ್ಯಾಮಃ ಅನಂತರಂ. ಏವಂಚ ಸಣ್ಣ ಸಂಸೃಜ್ಯತೆ ಏವಂ ಸಾಮಾನ್ಯಂ ಅಸ್ಮಾಕಂ ಕಾಠಿಣ್ಯಂ ನಾಸ್ತಿ ಏಕದೇಶಮತಂ ಕಥಮಿತಿ ಅನಂತರಂ ಪಶ್ಯಾಮಃ. ಏವಂ ಅಜ್ಞಾನಸ್ಯ ಚೈತನ್ಯೇ ವೃತ್ತೌ ಮನೋ ನಿಯಾಮಕಂ. ಅಜ್ಞಾನಂ ಚೈತನ್ಯೇ ವರ್ತೇತ ಚೇತ್, ವೃತ್ತೌ ನಾಮ ವರ್ತೇತ ಚೇತ್, ಯದಿ ಅಜ್ಞಾನಂ ಏಕಸ್ಮಿನ್ ಚೈತನ್ಯೇ ಭವೇತ್ ತರ್ಹಿ ತತ್ರ ಮನಃ ನಿಯಾಮಕಂ. ಯತ್ರ ಮನಃ ವರ್ತತೆ ತತ್ರ ಚೈತನ್ಯೇ ಅಜ್ಞಾನಂ ಭವತಿ. ಯತ್ರ ಮನಃ ನಾಸ್ತಿ ತಸ್ಮಿನ್ ಚೈತನ್ಯೇ ಅಜ್ಞಾನಂ ನ ಭವತಿ. ಇದು ನಿಯಾಮಕತ್ವಂ ಅಂಗೀಕುರ್ಮಃ. ಕಥಂ ಘಟಾತ್ಯಂತಾಭಾವಸ್ಯ ಘಟಸಂಯೋಗಾಭಾವಃ ನಿಯಾಮಕಃ. ಏವಂಚ ಯತ್ರ ಯತ್ರ ಘಟಸಂಯೋಗಾಭಾವಃ ತತ್ರೈವ ಘಟಾತ್ಯಂತಾಭಾವೋ ಭವತಿ. ಯತ್ರ ಘಟಸಂಯೋಗಾಭಾವೋ ನಾಸ್ತಿ ನಾಮ ಘಟಸಂಯೋಗೋ ವರ್ತತೆ ತತ್ರ ಘಟಾತ್ಯಂತಾಭಾವಃ ನ ಸಂಸೃಜ್ಯತೆ. ಸರಳಂ ತಾವನ್ ದೂರತೆಯ ತಾವನ್ ಮಾತ್ರ ಅವಗಮನೇ ಕಾಠಿಣ್ಯಂ ನಾಸ್ತಿ. ಏವಂ ಅಜ್ಞಾನಸ್ಯ ಚೈತನ್ಯೇ ವೃತ್ತೌ ಮನೋ ನಿಯಾಮಕಮಿತಿ ತದುಪಾಧಿನ ತತ್ತ ತತ್ ಪ್ರದೇಶು ಸಂಸೃಜ್ಯ ವರ್ತಮಾನ ಅಜ್ಞಾನಂ ಕ್ವಚಿತ್ ಬ್ರಹ್ಮದರ್ಶನೋತ್ಪತ್ಯ ಏವಂಚ ಮನೋ ಮನಃ ಏವ ಉಪಾಧಿ ತಸ್ಯ ತೇನ ಮನೋರೂಪ ಉಪಾಧಿನ ತತ್ತತ್ ಪ್ರದೇಶು ಅಜ್ಞಾನಂ ಸಂಸೃಜ್ಯ ವರ್ತತೆ. ಯತ್ರ ಯತ್ರ ಮನಃ ಅಸ್ತಿ ನಮ್ಮ ಮನಃ ನಾಮ ಅಂತಃಕರಣಂ, ಯತ್ರ ಯತ್ರ ಅಂತಃಕರಣಮಸ್ತಿ ತತ್ರೈವ ಅಜ್ಞಾನಂ ತೇನ ಚೈತನ್ಯೇನ ಸಂಗಚ್ಛತೆ. ಯತ್ರ ಅಂತಃಕರಣಂ ನಾಸ್ತಿ ಕುಡ್ಯೇ ತತ್ರ ಅಜ್ಞಾನಂ ಚೈತನ್ಯೇನ ನ ಸಂಗಚ್ಛತೆ. ಘಟೇ ಪಟೇ ವಾ ಇತಿ ಕೃತ್ವಾ ಯತ್ರ ಮನ ಯಸ್ಮಿನ್ ಮನಸಿ ಭಿದ್ಯತೆ ಹೃದಯ ಗ್ರಂಥಿ ಇತಿ ಶ್ರುತ್ಯುಕ್ತ ರೀತ್ಯಾ ಮನಸೋ ನಿವೃತ್ತೌ ತತ್ರ ಯಸ್ಯ ತು ಯಸ್ಯ ಅಂತಃಕರಣ ವಿಶಿಷ್ಟಸ್ಯ ಜೀವಸ್ಯ ಜ್ಞಾನಂ ಜಾತಂ ಬ್ರಹ್ಮಜ್ಞಾನಂ ಜಾತಂ ಬ್ರಹ್ಮಸಾಕ್ಷಾತ್ಕಾರೋ ಜಾತಃ ತತ್ರ ತಸ್ಯ ಉಪವರ್ಣನಂ ವರ್ತತೆ ಬೃಹದಾರಣ್ಯಕೇ ಭಿದ್ಯತೆ ಹೃದಯ ಗ್ರಂಥಿ ಛಿದ್ಯಂತೆ ಸರ್ವಸಂಶಯಃ ತಸ್ಮಿನ್ ದೃಷ್ಟ ಕ್ಷೀಯಂತೆ ಚಾಸ್ಯ ಕರ್ಮಾಣಿ ತಸ್ಮಿನ್ ದೃಷ್ಟೇ ಪರಾವರೇ ಇತಿ ವರ್ತತೆ. ಏವಂಚ ಹೃದಯ ಗ್ರಂಥಿ ಛಿದ್ಯತೆ ಇತಿ ವರ್ತತೆ, ಭಿದ್ಯತೆ ಇತಿ ವರ್ತತೆ. ಹೃದಯ ಗ್ರಂಥಿರ್ನಾಮ ಅಂತಃಕರಣಂ ಮನಃ, ಸಹ ಗ್ರಂಥಿ ನಾಮ ತತ್ ಚಿದಚಿತ್ ಗ್ರಂಥಿ, ಗ್ರಂಥಿರ್ನಾಮ ನಾಟ್ ಕೆ ಎನ್ ಓ ಟಿ ನಾಟ್ ನಾಮ ತತ್ರ ಹಾಂ. ಅತಃ ಹೃದಯಸ್ಯ ಗ್ರಂಥಿ ತತ್ರ ಭಿದ್ಯತೆ ನಾಮ ಮನೋನಾಶೋ ಭವತಿ. ತತ್ರ ಅಜ್ಞಾನಮಪಿ ನ ಭವತಿ. ಕುತಃ ನಿಯಾಮಕಸ್ಯ ಮನಸಃ ಅಜ್ಞಾನಸ್ಯ ಚೈತನ್ಯೇ ಸ್ಥಿತೌ ನಿಯಾಮಕಂ ಕಿಂ ಮನಃ. ತತ್ ಮನಃ ತಸ್ಮಿನ್ ಬ್ರಹ್ಮಜ್ಞಾನ ಪ್ರಾಪ್ತೇರನಂತರಂ ಕಸ್ಯಚಿತ್ ದೇವದತ್ತಸ್ಯ ಮನಃ ಭಿನ್ನಂ ನಷ್ಟಂ.
ಅತಃ ತತ್ರ ಮನಃ ಮನಸೋಭಾ ಮನಸಃ ಅಭಾವಾತ್ ತತ್ರ ಅಜ್ಞಾನಂ ನಷ್ಟಂ ತೇನ ಮುಕ್ತಿ ಪ್ರಾಪ್ತ. ಅನ್ಯಸ್ಯ ತು ಮನಃ ವರ್ತತೆ, ಯಜ್ಞದತ್ತಸ್ಯ ತು ಮನೋ ವರ್ತತೆ, ಮನೋಸ್ತಿ ಚೇತ್ ಅಜ್ಞಾನಂ ತತ್ರ ಸಂಸೃಜ್ಯತೆ ಸಹ ಬಂಧು ಬಂಧಂ ಅನುಭವ. ಸರಳತೆ ಏವಂಚ ಪೂರ್ವಮುಕ್ತಾಂಶಮೇವ ಕೇವಲಂ ಅತ್ರ ಸಾಕ್ಷಾತ್ ಅಂತಃಕರಣ ಉಪಹಿತಚೈತನ್ಯಂ ಇತ್ಯನುಕ್ತ ಮನಸಃ ನಿಯಾಮಕತ್ವ ಮುಕ್ತ ವೃತ್ತಿ ನಿಯಾಮಕತ್ವಾನೀತಿ ಕಥಯಂತಿ. ಸರ್ವತ್ರ ವಿದ್ಯಮಾನೋಪಿ ಅತ್ಯಂತಾಭಾವ ಘಟಸ್ಥಲೇ ನಭವತಿ ಘಟ ಘಟ ಸಂಯೋಗಸ್ಥಲೇ ನಭವತಿ ಘಟಸಂಯೋಗಸ್ಥಲ ಘಟಸಂಯೋಗಾಭಾವಸ್ಥಲೇ ಭವತಿ ಇತಿ ತಸ್ಯ ವೃತ್ತ್ಯರ್ಥಂ ನಿಯಾಮಕಂ ಭವತಿ ಘಟಸಂಯೋಗಃ ಘಟಸಂಯೋಗಾಭಾವಶ್ಚ ಅಥವಾ ವೃತ್ತಿ ನಿಯಾಮಕ ಸಂಬಂಧಃ ಇತಿ ಉಚ್ಯಂತೆ ಇತಿ. ಇದಾನಿಂ ಪ್ರಶ್ನಃ ಅತ್ಯಂತಾಭಾವ ವಿಷಯಕಃ ನಾಸ್ತಿ, ಅತ್ಯಂತಾಭಾವ ಕುತ್ರ ವರ್ತತೆ ಕುತ್ರ ನ ಭವತಿ ಇತಿ ಪ್ರಶ್ನಃ. ಯತ್ರ ನಿಯಾಮಕಭೂತಂ ಘಟಸಂಯೋಗಾಭಾವೋ ಭವತಿ ತತ್ರ ವರ್ತತೆ, ಯತ್ರ ಘಟ ನಿಯಾಮಕ ಘಟಸಂಯೋಗಾಭಾವೋ ನಾಸ್ತಿ ನಾಮ ಘಟಸಂಯೋಗೋ ವರ್ತತೆ ತತ್ರ ನ ಭವತಿ ಇತಿ ಯಥಾ ನ್ಯಾಯಶಾಸ್ತ್ರೇ ವ್ಯವಸ್ಥಾ ತದ್ವತ್ ಅಜ್ಞಾನಸ್ಯ ಚೈತನ್ಯೇ ಅವಸ್ಥಿತೌ ಮನಃ ನಿಯಾಮಕಂ. ಯತ್ರ ಮನಃ ವರ್ತತೆ ತತ್ರ ಅಜ್ಞಾನಂ ಭವತಿ, ಯತ್ರ ಮನಃ ನಾಸ್ತಿ ತತ್ರ ಅಜ್ಞಾನಂ ನ ಭವತಿ. ಯಜ್ಞ ದೇವದತ್ತಸ್ಯ ಮನಃ ನಾಸ್ತಿ ಪೂರ್ವಮಾಸೀತ್ ಅದ್ಯ ನಾಸ್ತಿ ಕುತಃ ತಸ್ಯ ಬ್ರಹ್ಮಜ್ಞಾನಂ ಜಾತಂ ಭಿದ್ಯತೆ ಹೃದಯ ಗ್ರಂಥಿ ಛಿದ್ಯಂತೆ ಸರ್ವಸಂಶಯಃ ಇತಿ ತಸ್ಮಿನ್ನೇವ ಕ್ಷಣೇ ತಸ್ಯ ಮನೋನಾಶೋ ಜಾತಃ. ಏತದೇವ ಕಿಂಚಿತ್ ಮನೋನಾಶ ಮನೋನಾಶ ಇತಿ ಯೋಗವಾಸಿಷ್ಠಾದಿ ಗ್ರಂಥೇಷು ಮನೋನಾಶಾರ್ಥಮೇವ ಸಾಧನಂ ಕರಣೀಯಂ ಇತ್ಯಾದಿ ಇತ್ಯಾದಿ ಕಥಯಂತಿ. ಕುತಃ ಮನಸಃ ಏವ ಅಜ್ಞಾನ ನಿಯಾಮಕತ್ವ ಏವಂಚ ಮನಸಃ ಅತ್ರ ಅಜ್ಞಾನ ಉಪಾಧಿ ರೂಪೇಣ ನ ನಿಯಾಮಕತ್ವ ರೂಪೇಣ. ಅಜ್ಞಾನಂ ಸರ್ವತ್ರ ವರ್ತತೆ ತಸ್ಯ ಸಾಂಶತ್ವಂ ನಾವಶ್ಯಕಂ. ಇದಾನಿಂ ಲಾಭಕಃ ಇತ್ಯುಕ್ತೆ ಅಸ್ಮಿನ್ ಪಕ್ಷೆ ಅಜ್ಞಾನಸ್ಯ ಸಾಂಶತ್ವಂ ನಾವಶ್ಯಕಂ. ನಿಯಾಮಕಾಭಾವ ತತ್ರ ನ ಭವತಿ ಯಥಾ ಪುನಃ ತತ್ರ ವಯಂ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಮಧ್ಯೆ ಗಚ್ಚಾಮಃ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಸರ್ವತ್ರ ವ್ಯಾಪ್ಯ ವರ್ತಂತೆ. ನಿಯಾಮಕಂ ಕಿಂ ತತ್ ಟ್ರಾನ್ಸ್ಫಾರ್ಮರ್ ಏಕಂ ಭವತಿ ಟಿವಿ ಮಧ್ಯೆ ರಿಸೀವರ್ ಭವತಿ. ತತ್ ರಿಸೀವರ್ ಯಂತ್ರಂ ಯತ್ರ ವರ್ತತೆ ತತ್ರೈವ ತತ್ ರೇಸ್ ಆರ್ ರಿಸೀವ್ಡ್ ಪುನಃ ತೇ ಪಿಕ್ಚರ್ ರೂಪೇಣ ಆವಿರ್ಭೂಯ ಟಿವಿ ಮಧ್ಯೆ ಆಯಾಂತಿ. ಟಿವಿ ಪಾರ್ಶ್ವೇ ವಿದ್ಯಮಾನ ಕುಡ್ಯೇ ತತ್ರಾಪಿ ತತ್ರ ಅವಿದ್ಯಮಾನ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ ಟಿವಿ ಮಧ್ಯೆ ಆಗತಮಿತಿ ತು ವ್ಯಾಹತಿ ದೋಷ ದೂಷಿತಂ ಖಲು ಪಾರ್ಶ್ವೇ ಅವಿದ್ಯಮಾನ ಅತ್ರ ಆಗತಂ ವಾ ಸಾಕ್ಷಾತ್ ಏವಂ ನಾಗಚ್ಚತಿ ಪಾರ್ಶ್ವೇಪಿ ವರ್ತತೆ ಏವಮೇವ ಶಬ್ದೋಪಿ ಅಸ್ಮಾಕಂ ಏತತ್ ಶ್ರೋತ್ರಾತ್ಮಕಂ ಯತ್ ಶಶ್ಕುಲ್ಯಾತ್ಮಕಂ ಇದಂ ಯಂತ್ರಂ ಯದ್ವರ್ತತೆ ತನ್ನಿಯಾಮಕಂ. ಅತ್ರ ಶಬ್ದ ಇತ್ತಃ ಆರಬ್ಧ ಭವತ್ಯಃ ಪರ್ಯಂತಂ ಮಧ್ಯೆ ಪ್ರವಾಹ ರೂಪೇಣ ಗಚ್ಚನ್ನೇವ ವರ್ತತೆ ಸರ್ವತ್ರ ಶಬ್ದೋ ವರ್ತತೆ ಪರಂತು ಮಧ್ಯೆ ಶಬ್ದ ನ ಶ್ರೂಯತೆ ಶ್ರವಣೇ ಶ್ರೂಯತೆ. ಏವಂ ರೂಪೇಣ ವೃತ್ತಿ ನಿಯಾಮಕತ್ವ ರೂಪೇಣ ಮನಸಃ ಅಂಗೀಕಾರೇ ಅಜ್ಞಾನಸ್ಯ ಸಾಂಶತ್ವ ಅಂಗೀಕಾರಃ ನಾವಶ್ಯಕಃ. ಇದಾನಿಂ ಅಜ್ಞಾನಂ ನಿರಂಶಮೇವ ತಿಷ್ಠತು. ನಿರಂಶಮಪಿ ಅಜ್ಞಾನಂ ತೇನ ದೇವದತ್ತೇನ ಸಂಗತಂ ನ ಭವತಿ ಕುತಃ ತನ್ ನಿಯಾಮಕ ಮನಸಃ ನಾಶಾತ್. ಯಜ್ಞದತ್ತೇನ ಸಂಗತಂ ಭವತಿ ಕುತಃ ತನ್ ನಿಯಾಮಕ ಮನಸಃ ಸತ್ವ ಇತಿ ನಿಯಾಮಕತ್ವಂ ಮನಸಃ ಅಂಗೀಕೃತ್ಯ ವ್ಯವಹಾರಂ ಏತೆ ಪೃಥಗ್ ರೂಪೇಣ ಕಥಯಂತಿ. ಭಿದ್ಯತೆ ಹೃದಯ ಗ್ರಂಥಿ ಇತಿ ಶ್ರುತ್ಯುಕ್ತ ರೀತ್ಯಾ ಮನಸೋ ನಿವೃತ್ತೌ ನ ಸಂಸೃಜ್ಯತೆ ಅನ್ಯತ್ರ ಯಥಾಪೂರ್ವಂ ಅವತಿಷ್ಠತೆ. ಯಜ್ಞದತ್ತಾದಿಷು ಜನ್ಮನ ಆರಭ್ಯ ಯದಜ್ಞಾನಮಸ್ತಿ ತತ್ ತಥೈವ ಅವತಿಷ್ಠತೆ. ಅಜ್ಞಾನ ಸಂಸರ್ಗ ಅಸಂಸರ್ಗಾವೇವ ಚ ಬಂಧಮೋಕ್ಷೌ. ಅಜ್ಞಾನಸ್ಯ ನಾಶೋ ನಾಶಃ ಉಚ್ಯತೆ ಚೇತ್ ಅಂಶೇನ ನಾಶಃ ವಕ್ತವ್ಯೋ ಭವತಿ ಸಾಂಶತ್ವ ಪ್ರಸಂಗೋ ಭವತಿ. ಸಾಂಶತ್ವಂ ಯಸ್ಯ ಕಸ್ಯಾಪ್ಯಂಗೀಕುರ್ಮಃ ಪ್ರಾಬ್ಲಮ್ಸ್ ಅಧಿಕಾನಿ ಭವಂತಿ. ಸಂಸೃಷ್ಟಸ್ಯ ಗಂಧಮಪಿ ಅಸಂಸೃಷ್ಟಸ್ಯ ನಾಶೇ ಭವತಿ ಯದಾ ಸಂಸೃಷ್ಟಂ ತದಿದ
नास्यो न अस्ति संसृष्टो नास्ति टीवी खराब अभवत् भवतः रिसीवर यंत्रं दूषितम् अभवत् ह्यः रात्रिपर्यन्तम् आगतं चित्रम् अद्य नागच्छति मैग्नेटिक वेव अस्ति टीवी अस्ति सर्वम् अस्ति दूषितम् अभवत् पुनः टेक्नीशियन आगत्य तस्य परामर्शं करोति तदनन्तरं पुनः रिसीव करोति एवं नियामकम् इति तत्त्वस्य अवगमनार्थम् इदम् उत्तमम् उदाहरणम् एवञ्च पश्यन्तु जागरूकतया सम्यक् लिखति अज्ञानसंसर्ग असंसर्गावेव बन्धमोक्षो अस्मिन् मते अज्ञाननाश अज्ञानम् अज्ञाननाशो वा अज्ञाने अज्ञानं बन्धः अज्ञाननाशो मोक्षः इति न अज्ञानं यथापूर्वं वर्तते तस्य ह्यः पर्यन्तं संसर्गः आसीत् अद्य स संसर्गो नास्ति ह्यः पर्यन्तं तदज्ञानम् अनेन जीवेन संसृष्टमासीत् अद्य तत् संसर्गं न प्राप्नोति संसर्गप्राप्तिकृते अपेक्षितनियामकस्य मनसः नाशः अपरे तु न अज्ञानं शुद्धचैतन्याश्रयं किन्तु जीवाश्रयं ब्रह्मविषयम् अत्र पक्षद्वयं वर्तते अज्ञानं ब्रह्माश्रितमित्यपि पक्षः अज्ञानं जीवाश्रितमित्यपि पक्षो वर्तते जीवाश्रिता अविद्या ब्रह्मविषयीकरोति इति प्रायः वाचस्पतिमिश्राणामेव इदं मतं वाचस्पतिमिश्राणां मते अज्ञानं जीवाश्रितं ब्रह्म कः न जानाति सरलं बहु सरलतया अवगन्तुं शक्यते ब्रह्म अज्ञानं ब्रह्मणो वा मम वा ब्रह्मविषयक अज्ञानं मम वा ब्रह्मणो वा तर्हि किमर्थम् अज्ञानस्य आश्रयः ब्रह्म भवेत् स तु स्वप्रकाशशीलं प्रकाशमानं तिष्ठतु अहम् अक्षिणी निमीलितवान् विद्यमानलैट् न दृष्टं विद्यमानं विद्यमानः प्रकाशः न दृष्टः अहम् अक्षिणी निमीलितवान् प्रकाशो दृष्टः एवमेव अहं न जानामि ब्रह्म किम् इति ब्रह्म किमिति अहं न जानामि तर्हि अज्ञानस्य आश्रयः कः अहमेव आश्रयः किं विषयीकरोति ब्रह्मविषयीकरोति किं न जानाम्यहं घटं जानामि तस्मात् घटः अज्ञानस्य विषयो नास्ति पटं जानामि पटः अज्ञानस्य विषयो नास्ति किं न जानाम्यहम् अद्य इदानीं ब्रह्म न जानामि अतः यत् न जानाति तत् विषयीकरोति स विषयः एवञ्च जीवस्य ब्रह्मज्ञानाभावात् ब्रह्मज्ञाने सति जीव एव न भवति तस्मात् जीवस्यैव ब्रह्मणः ब्रह्मविषयकज्ञानं नास्ति इति कृत्वा अज्ञानं जीवाश्रितं ब्रह्मविषयीकरोति इति वाचस्पति आचार्याः कथयन्ति तन्मतमिदम् अतश्च अन्तःकरणप्रतिबिम्बरूपेषु सर्वेषु जीवेषु अन्तःकरणप्रतिबिम्बभूताः जीवाः जीवस्वरूपविचारे वयम् अधीतवन्तः व्यक्तिषु जातिवत् गोत्वम् इति जातिः कुत्र भवति सकलगोषु भवति सकलगोषु भवति अतीत अनागत दूरदेशवर्तिगोषु अपि भवति अतीतगोषु अपि वर्तते ये मृताः गावः तत्रापि गोत्वं तु वर्तते अतीतानागतवर्तमान सर्वदेशस्थितगोसामान्ये गोत्वं वर्तते वर्तते खलु तत् परन्तु प्रत्येकपर्यवसितं वा सर्वत्र सर्वं मिलित्वा गोत्वं भवति वा प्रत्येकस्यां व्यक्तौ गोत्वं प्रत्येकं पर्यवसितं वा पर्यवसितं नाम तत्तद्व्यक्तौ पूर्णरूपेण जातिर्भवति वा नो चेत् अंशतो भवति वा पूर्णरूपेण भवति अतीतगवि वर्तमानगवि भविष्यत्कवि दूरदेशस्थगवि सर्वत्र प्रत्येकपर्यवसितम् इति एक कान्सेप्ट् एक कल्पना वर्तते कतिचन पदार्थाः भवन्ति ते प्रत्येकपर्यवसिता न भवन्ति उदाहरणं नैयायिकास्सन्ति झटिति न कथयन्ति केचन धर्मास्सन्ति प्रत्येकपर्यवसितास्ते न भवन्ति के
ಅಸ್ತು ವಿಚಾರಯಾಮ ಕಿಂಚಿತ್ ಸ್ಮರಾಮ ಆಗಮಿಷ್ಯತಿ ಧರ್ಮ ಪ್ರತ್ಯೇಕ ಪರ್ಯವಸಿತಧರ್ಮ ಅಪಿ ಸಂತಿ ಪ್ರತ್ಯೇಕ ಅಪರ್ಯವಸಿತಧರ್ಮ ಅಪಿ ಸಂತಿ ಡೋಂಟ್ ಗೆಸ್ ಸ್ಮರಣೆ ಸ್ಮರ್ತವ್ಯಂ ಸ್ಮರಿಷ್ಯಾಮ ಚಿಂತಾ ನಾಸ್ತಿ ಪರಂತು ಅತ್ರ ತು ಪ್ರತ್ಯೇಕ ಪರ್ಯವಸಿತಂ ವ್ಯಕ್ತೌ ಜಾತಿ ಪ್ರತ್ಯೇಕ ಪರ್ಯವಸಿತ ಇತ್ಯೇವ ಸಿದ್ಧಾಂತಃ ಪ್ರತ್ಯೇಕ ಪರ್ಯವಸಿತಂ ಇತಿ ಶಬ್ದಃ ಅವಗತೋ ವಾ ಪ್ರತ್ಯೇಕ ಯದ್ಯಪಿ ವ್ಯಕ್ತಯಃ ಅನಂತಾಃ ಗೋತ್ವಂಚ ಅನಂತವ್ಯಕ್ತಿಷು ವ್ಯಾಪ್ಯ ವರ್ತತೆ ತಥಾಪಿ ಪ್ರತ್ಯೇಕಂ ಗವಿ ಗೋತ್ವಂ ಪರ್ಯವಸಿತಮಪಿ ವರ್ತತೆ ಪರ್ಯವಸಿತಮಪಿ ಭವತಿ ಗವ್ಯಂತರೇಪಿ ಭವತಿ ಕಿಂಚಿತ್ ವಸ್ತುತಃ ತತ್ರ ವಿರೋಧೋ ವರ್ತತೆ ಗೋತ್ವಂ ಏಕಸ್ಯಾಂ ಗೋವ್ಯಕ್ತೌ ಪರ್ಯವಸಿತಂಚೆ ದ್ವಿತೀಯ ವ್ಯಕ್ತೌ ಕಥಂ ಭವತಿ ಇತಿ ಬುದ್ಧೌ ಕಿಂಚಿತ್ ಕಾಠಿಣ್ಯಮಸ್ತಿ ಅವಗಮನೆ ಪರ್ಯವಸಿತಂ ನಾಮ ಕಿಂ ಕಂಪ್ಲೀಟ್ ಪರ್ಯವಸಿತ ಶಬ್ದಸ್ಯ ಕಂಪ್ಲೀಟ್ ಇತ್ಯರ್ಥ ಕಂಪ್ಲೀಟ್ಲಿ ಎಕ್ಸಿಸ್ಟ್ ಇತ್ಯರ್ಥ ಗೋತ್ವಂ ಕಂಪ್ಲೀಟ್ಲಿ ಏಕಗವಿ ಮಧ್ಯೆ ಇಫ್ ಕೌನಸ್ ಈಸ್ ಕಂಪ್ಲೀಟ್ಲಿ ರಿಮೈನ್ಸ್ ಇನ್ ಒನ್ ಕೌ ಹೌ ಕುಡ್ ಇಟ್ ಬಿ ಹೌ ಕುಡ್ ದ ಕೌನೆಸ್ ಕ್ಯಾನ್ ಬಿ ಇನ್ ಸಮ್ ಅದರ್ ಕೌ ದಿಸ್ ಮೈಂಡ್ ದಟ್ ಪ್ರಾಬ್ಲಮ್ ದಟ್ ಸಮ್ವೇರ್ ಇಟ್ ಸ್ಟ್ರೈಕ್ಸ್ ಅವರ್ ಮೈಂಡ್ ಬಟ್ ದಟ್ ಈಸ್ ಪಾಸಿಬಲ್ ಅನಂತ ದಟ್ ಈಸ್ ದಟ್ ಈ ಅಯಮೇವ ಅರ್ಥ ಪ್ರತ್ಯೇಕ ಪರ್ಯೋಸಿತ ಶಬ್ದಸ್ಯ ಗೋಸಾಮಾನ್ಯೇ ವ್ಯಾಪ್ತಸ್ಯಾಪಿ ಗೋತ್ವಜಾತೇ ಪ್ರತ್ಯೇಕ ಪರ್ಯವಸಿತತ್ವಂ ವರ್ತತೆ ಯಥಾ ಪ್ರತ್ಯೇಕ ಪರ್ಯವಸಿತತೆಯ ವರ್ತಮಾನಂ ಉತ್ಪನ್ನ ವಿದ್ಯಂ ಕಂಚಿತ್ ಜಹಾತಿ ಯಸ್ಯ ಬ್ರಹ್ಮಸಾಕ್ಷಾತ್ಕಾರ ಯಸ್ಯ ವಿದ್ಯಾ ಉತ್ಪನ್ನ ವಿದ್ಯಾ ನಾಮ ಜ್ಞಾನಂ ಯಸ್ಯ ಜ್ಞಾನಮುತ್ಪನ್ನಂ ಅಹಂ ಬ್ರಹ್ಮಾಸ್ಮೀತಿ ಜ್ಞಾನಮುತ್ಪನ್ನಂ ತಂ ಜೀವಂ ತ್ಯಜತಿ ಗೋತ್ವಂ ಅತೀತ ಗವಿ ಗೋತ್ವಂ ತತ್ ಇದಾನಿಂ ಗೋ ಗೌಹು ನಾಸ್ತಿ ತಸ್ಮಾತ್ ಗೋತ್ವಂ ತ್ಯಕ್ತಂ ತತ್ ನಷ್ಟಾಂ ವ್ಯಕ್ತಿಮಿವ ಜಾತಿ ಯಾ ಜಾತಿ ಯೋ ಗೋ ಯಾ ಗೋವ್ಯಕ್ತಿ ನಷ್ಟ ತಾಂ ಗೋವ್ಯಕ್ತಿಂ ಸಾ ಗೋತ್ವಜಾತಿ ಪರಿತ್ಯಜತಿ ಅನ್ಯಂ ಯಥಾ ಪೂರ್ವಮಾಶ್ರಯತಿ ಪೂರ್ವಂ ಯಥಾ ಜೀವತ್ಸು ಗೋಷು ಗೋತ್ವಂ ವ್ಯಾಪ್ಯ ವರ್ತತೆ ತದ್ವದನು ವರ್ತತೆ ಇತಿ ವ್ಯವಸ್ಥಾಂ ಕುರ್ಮಃ ಅತ್ರ ಭೇದಃ ಕಃ ಇತ್ಯುಕ್ತೆ ಅತ್ರ ಮನಸಃ ನಿಯಾಮಕತ್ವ ಪ್ರಸಂಗೋಪಿ ನಾಸ್ತಿ ಅಜ್ಞಾನಸ್ಯ ಏಷಃ ಸ್ವಭಾವಃ ಯದ್ ಅಜ್ಞಾನಂ ಸರ್ವತ್ರ ಜೀವೇಷು ವ್ಯಾಪ್ಯ ವರ್ತಮಾನಂ ಸದಪಿ ಪ್ರತ್ಯೇಕ ಪರ್ಯವಸಿತಂ ಸದ್ ಭವತಿ ಇತಿ ಅಂಗೀಕಾರೇಣ ಕ್ಲೇಶಃ ದೂರೇ ಗತಃ ಏಕಃ ಮುಕ್ತೋ ಭವತಿ ಅನ್ಯಃ ಬದ್ಧೋ ಭವತಿ ಇತಿ ಬಂಧಮೋಕ್ಷ ವ್ಯವಸ್ಥೆ ಪ್ರತ್ಯೇಕ ಪರ್ಯವಸಿತತ್ವಾತ್ ಯಸ್ಯ ವಿದ್ಯಾ ತಸ್ಯ ಮೋಕ್ಷ ಯಸ್ಯ ವಿದ್ಯಾ ನಾಸ್ತಿ ತಸ್ಯ ಬಂಧ ಸಿಂಪಲ್ ಇದಾನಿಂ ಏವಂಚ ಬಂಧಮೋಕ್ಷವ್ಯವಸ್ಥಾಯಾಂ ಪ್ರಥಮ ಪಕ್ಷೇ ಅಜ್ಞಾನಸ್ಯ ಸಾಂಶತ್ವಾಂಗೀಕಾರೇಣ ಪರಿಷ್ಕಾರಃ ದ್ವಿತೀಯ ಪಕ್ಷೇ ಅಜ್ಞಾನಂ ನಿರವಯವಂ ವ್ಯಾಪಕಮೇವ ಟಚ್ ಕರ್ತುಂ ಕಿಮಪಿ ನಿಯಾಮಕಂ ಆವಶ್ಯಕಂ ನಿಯಾಮಕ ಸತಿ ಬಂಧ ನಿಯಾಮಕೇ ಅಸತಿ ಮೋಕ್ಷ ಇತಿ ದ್ವಿತೀಯ ಪಕ್ಷೇ ಇದಾನಿಂ ನಿಯಾಮಕಮಪಿ ಮಾಸ್ತು ಅಂತಃಕರಣಂ ನೈವ ಆನೀತಂ ಸೀನ್ ಮಧ್ಯೆ ಅಜ್ಞಾನಂ ಸರ್ವೇಷು ಜೀವೇಷು ವ್ಯಾಪ್ಯ ವರ್ತತೆ ನಿರಂಶಮಪಿ ಗೋತ್ವಂ ನಿರಂಶಮೇವ ನಿರಂಶಮಪಿ ಗೋತ್ವಂ ಗೋವ್ಯಕ್ತೌ ಪ್ರತ್ಯೇಕ ಪರ್ಯವಸಿತತಯಾ ಭವತಿ ಇತಿ ಯಥಾ ನೈಯಾಯಿಕಾಃ ಅಂಗೀಕುರ್ವಂತಿ ತದ್ವದ್ವಯಂ ಅಂಗೀಕುರ್ಮಶ್ಚೇತ್ ಯಸ್ಯ ದೇವದತ್ತಸ್ಯ ಜ್ಞಾನಂ ತಸ್ಯ ಅಜ್ಞಾನಂ ನಶ್ಯತಿ ಯಸ್ಯ ತಂ ಪರಿತ್ಯಜತಿ ಅಜ್ಞಾನಂ ಅಜ್ಞಾನಂ ನಶ್ಯತಿ ತಂ ದೇವದತ್ತ ವ್ಯಕ್ತಿಂ ಅಜ್ಞಾನಂ ಪರಿತ್ಯಜತಿ ಅಜ್ಞಾನಂ ತಥೈವ ಅಸ್ತಿ ಅನ್ಯತ್ರ ಯಥಾಪೂರ್ವಂ ಅನುವರ್ತತೆ ಇತಿ ಗೋತ್ವ ನೈಯಾಯಿಕಾದಿ ಮತೇಷು ಗೋತ್ವ ಸಾಮಾನ್ಯಂ ಸ್ವೀಕೃತ್ಯ ಯಥಾ ಜಾತಿ ವ್ಯಕ್ತಿ ವ್ಯವಸ್ಥಾಂ ತೇ ನಿರ್ವಹಂತಿ ಜಾತಿ ವ್ಯಕ್ತಿ ಇತಿ ಜಾತಿವಾದ
ವ್ಯಕ್ತಿವಾದಃ ಇತಿ ಜಾತಿವ್ಯಕ್ತಿಯೋರ್ ಮಧ್ಯೆ ಸಂಬಂಧ ವಿಶೇಷಂತೆ ವದಂತಿ ಯಥಾಪೂರ್ವಂ ಆಶ್ರಯತಿ ಇತಿ ವ್ಯವಸ್ಥಾ ಇತ್ಯಾಹು ಇತರೇತು ಕೇಚನ ಇತರೆ ಪ್ರತಿಜೀವಂ ಅವಿದ್ಯಾಭೇದಂ ಅಭ್ಯುಪಗಮ್ಯೈವ ತದನುವೃತ್ತಿ ನಿವೃತ್ತಿಭ್ಯಾಂ ಬಂಧಮುಕ್ತಿ ವ್ಯವಸ್ಥಾಂ ಸಮರ್ಥಯಂತೆ ಏತತ್ ಶಿರೋವೇದನೈವ ಮಾಸ್ತು ಯಾವಂತೋ ಜೀವಾಃ ತಾವಂತಿ ಅಜ್ಞಾನಾನಿ ಸಿಂಪಲ್ ಯಾವಂತೋ ಜೀವಾಃ ತಾವಂತಿ ಅಜ್ಞಾನಾನಿ ಏವಂಚ ಯಸ್ಯ ವಿದ್ಯಾ ಜಾತ ತದಜ್ಞಾನ ತಂ ಸವ ಮುಕ್ತೋ ಭವತಿ ಇತರೇತು ಬದ್ಧಾ ವರ್ತಂತೆ ಸರಳತೆಯ ಅಜ್ಞಾನ ನಾನಾತ್ವವಾದೇ ಅಜ್ಞಾನಮೇಕಮಿತಿ ಸ್ವೀಕೃತ್ಯ ತ್ರೇಧಾ ಸಮಾಧಾನಂ ಅಜ್ಞಾನಮೇವ ಭಿನ್ನ ಭಿನ್ನ ಅಂಗೀಕುರ್ಮಃ ಅಸ್ಮಾಕಂ ಪ್ರಕ್ರಿಯಾಯಾಂ ಆಧಾರೋ ನಾಸ್ತಿ ಅದ್ವೈತ ವೇದಾಂತೆ ಕಿಮರ್ಥಂ ಕುತ್ರಾಪಿ ದರ್ಶನೇ ಏತಾವಂತಿ ಮತಾನಿ ನ ಭವಂತಿ ಕುತಃ ತೇ ಸರ್ವೇ ಪ್ರಕ್ರಿಯಾಯಾಮಪಿ ಸಮಾನಾಂ ಬುದ್ಧಿಂ ಯಚ್ಛಂತಿ ಅಸ್ಮಾಕಂ ಪ್ರಕ್ರಿಯಾ ಕಿಂ ಪ್ರಯೋಜನಂ ಏಕಃ ಅದ್ಭುತ ಶ್ಲೋಕೋ ವರ್ತತೆ ಯಯಾ ಯಯಾ ಭವೇತ್ ಪುಂಸಾಂ ವ್ಯುತ್ಪತ್ತಿ ಪ್ರತ್ಯಗಾತ್ಮನಿ ಸಾ ಸೈವ ಪ್ರಕ್ರಿಯಾ ಜ್ಞೇಯ ಸಾ ಸಾಧ್ವೀ ಸಾ ಅನವಶ್ಯತ ಸುರೇಶ್ವರಾಚಾರ್ಯ ಸರ್ವೇಷಾಂ ಕೃತೆ ISI ಸ್ಟ್ಯಾಂಪ್ ಪೂರ್ವಮೇವ ದತ್ತವಂತ ಅದ್ಯ ಅಹಂ ಕಾಂಚಿತ್ ದ್ವಿತೀಯಾಮಪಿ ಪ್ರಕ್ರಿಯಾಂ ಕರೋಮಿ ಅನ್ಯವಿಧಾಮಪಿ ಪ್ರಕ್ರಿಯಾಂ ಕೃತ್ವಾ ಅದ್ವೈತಂ ಸ್ಥಾಪಯಾಮಿ ಸುರೇಶ್ವರಾಚಾರ್ಯಾಣಾಂ ಸ್ಟ್ಯಾಂಪ್ ವರ್ತತೆ ಕಿಂ ತತ್ ISI ಸ್ಟ್ಯಾಂಪ್ ಲಬ್ಧಂ ಮಯ ಸುರೇಶ್ವರ ಬ್ರ್ಯಾಂಡೆಡ್ ಸ್ಟ್ಯಾಂಪ್ ವರ್ತತೆ ಕಥಂ ತೇನ ಕಿಮುಕ್ತಂ ಯೋ ಯಾ ಪ್ರಕ್ರಿಯಾ ಯಾ ಕಾಪಿ ಪ್ರಕ್ರಿಯಾ ಭವತು ಸಾ ಯೋಗ್ಯ ಪ್ರಕ್ರಿಯಾ ವರ್ತತೆ ಸಾಧ್ವೀ ಪ್ರಕ್ರಿಯಾ ವರ್ತತೆ ಉತ್ತಮ ಪ್ರಕ್ರಿಯಾ ವರ್ತತೆ ತತ್ರ ದೋಷದರ್ಶನಕರಣಸ್ಯ ಅವಶ್ಯಕತಾ ನಾಸ್ತಿ ಪ್ರೊವೈಡೆಡ್ ತತ್ ಪ್ರೊವೈಡೆಡ್ ಕಿಂ ಬ್ರಹ್ಮಾತ್ಮೈಕ್ಯ ಜ್ಞಾನಂ ಜನಯಿತುಂ ಸಾ ಪ್ರಕ್ರಿಯಾ ಸಮರ್ಥ ಭವೇತ್ ಸಾ ಪ್ರಕ್ರಿಯಾ ಬ್ರಹ್ಮಾತ್ಮೈಕ್ಯ ಜ್ಞಾನಂ ಜನಯಿತುಂ ಸಮರ್ಥ ಭವೇತ್ ಇತ್ಯೇವ ಕಂಡೀಷನ್ ಭವತಾ ಕಲ್ಪಿತಾಯಾಃ ಸಾ ಯೋಗ್ಯತಾ ವರ್ತತೆ ಸುರೇಶ್ವರಾಚಾರ್ಯಾಣಾಂ ಮುದ್ರಾ ವರ್ತತೆ ಏವಂ ಪ್ರಕ್ರಿಯಾಸು ಅಸ್ಮಾಕಂ ಆಸ್ಥಾ ನಾಸ್ತಿ ಯಾಕಾಪಿ ಪ್ರಕ್ರಿಯಾ ಭವಿತುಮರ್ಹತಿ ಅತಯೇವ ಏತಾವಂತಿ ಮತಾನಿ ಕತಿಚನ ವಿದ್ಯಮಾನಾನಿ ಕತಿಚನ ಅಭ್ಯೂಹಿತಾನಿ ಯಥಾ ಕಥಮಪಿ ವಕ್ತುಂ ಶಕ್ನುಮಃ ಪರಂತು ಕ್ಲೇಶಃ ಕುತ್ರ ಆಯಾತಿ ಇತ್ಯುಕ್ತೆ ತಥೇತಿ ಕೃತ್ವಾ ಪೂರ್ಣ ಸ್ವಾತಂತ್ರ್ಯಮಸ್ತಿ ಇತಿ ನ ಚಿಂತನೀ ಕುತಃ ಶ್ರುತಿ ಸೂತ್ರ ಭಾಷ್ಯ ವಿರೋಧಃ ಪರಿಹರ್ತವ್ಯಃ ತತ್ರ ಕಾಠಿಣ್ಯಮಾಯಾತಿ ಪ್ರಕ್ರಿಯಾಯಾಃ ಉದ್ಭಾವನಂ ಸರಳಂ ಪರಂತು ಉದ್ಭಾವಿತಾ ಸಾ ಪ್ರಕ್ರಿಯಾ ಶ್ರುತಿ ಸೂತ್ರ ಭಾಷ್ಯಾಣಾಂ ಅವಿರೋಧಿನೀ ಭವೇತ್ ಕುತ್ರಚಿದಪಿ ಶ್ರುತಿ ಸೂತ್ರ ಭಾಷ್ಯಾಭ್ಯಾಂ ಪ್ರಮಾಣಿತಾಪಿ ಭವೇತ್ ತುಷ್ಯತು ದುರ್ಜನಃ ಶ್ರುತಿಸೂತ್ರ ಭಾಷ್ಯಾಭ್ಯಾಂ ಪ್ರಮಾಣಿತಾ ನ ಭವತು ತಥಾಪಿ ಅವಿರೋಧಿನೀತು ನ ಭವೇತ್ ಹಾಂ ಶ್ರುತಿ ವಿರೋಧೋ ವಾ ಸೂತ್ರ ವಿರೋಧೋ ವಾ ಭಾಷ್ಯ ವಿರೋಧೋ ವಾ ಅಸ್ತಿ ವಯಂ ತತ್ ಅಂಗೀಕರ್ ತತ್ ಲಿಸ್ಟ್ ಮಧ್ಯೆ ದಟ್ ರಿಮೈನ್ಸ್ ಅನ್ಲಿಸ್ಟೆಡ್ ತತ್ರ ಸ್ಟ್ಯಾಂಪ್ ನಾಸ್ತಿ ಸುರೇಶ್ವರಾಚಾರ್ಯಾಣ ತತ್ರ ಮುದ್ರಾ ನದೀಯತೆ ಸಾ ಯಯಾ ಯಯಾ ಭವೇತ್ ಪುಂಸಾಂ ವ್ಯುತ್ಪತ್ತಿ ಪ್ರತ್ಯಗಾತ್ಮನಿ ಸಾ ಸೈವ ಪ್ರಕ್ರಿಯಾ ಜ್ಞೇಯಾ ಸಾ ಸಾಧ್ವಿ ಸಾ ನವಸ್ಥಿತ ಇತಿ ಬಹು ಉತ್ತಮಂ ವಚನಂ ಸರಳತೆಯ ಉಕ್ತವಂತಹ ಆಚಾರ್ಯ ಇತರೇತು ಪ್ರತಿಜೀವಂ ಅವಿದ್ಯಾಭೇದಂ ಅಭ್ಯುಪಗಮ್ಯೈವ ತದನುವೃತ್ತಿ ನಿವೃತ್ತಿಭ್ಯಾಂ ಬಂಧಮುಕ್ತಿ ವ್ಯವಸ್ಥಾಂ ಸಮರ್ಥಯಂತೆ ಅಸ್ಮಿನ್ ಪಕ್ಷೇ ಕಸ್ಯಾವಿದ್ಯಯಾ ಪ್ರಪಂಚ ಕೃತಃ ಅಸ್ತು ಇತಿ ಚೇತ್ ಕಸ್ಯ ಅವಿದ್ಯಯಾ ಅಯಂ ಪ್ರಪಂಚ ಕೃತಃ ಇತ್ಯುಕ್ತೆ ಇತಿ ಏಕಾ ಶಂಕಾ ನಾಮ ನಾನಾ ಜೀವವಾದೇ ಪ್ರಪಂಚ ಏಕತ್ವ ನಾನಾತ್ವ ವಿಚಾರ ವಿನಿಗಮಕಾಭಾವಾತ್ ಸರ್ವಾವಿದ್ಯಾ ಕೃತಃ ಅನೇಕತಂತ್ವಾರಬ್ಧಪಟತುಲ್ಯಃ ಏಕಸ್ಯ ಮುಕ್ತೌ ತದವಿದ್ಯಾನಾಶೇ
ಏಕತಂತುನಾಶೇ ಪಟಸ್ಯೇವ ತತ್ ಸಾಧಾರಣ ಪ್ರಪಂಚಸ್ಯ ನಾಶಃ ತದೈವ ವಿದ್ಯಮಾನ ತಂತ್ವಂತರೈಹಿ ಪಟಾಂತರಸ್ಯೇವ ಇತರಾ ವಿದ್ಯಾಭಿಹಿ ಸಕಲ ಇತರ ಸಾಧಾರಣ ಪ್ರಪಂಚಾಂತರಸ್ಯ ಉತ್ಪಾದನಂ ಇತ್ಯೇಕೆ. ಸುಧಾ, ಪ್ರಪಂಚೋತ್ಪಾದನಾರ್ಥಂ ಅನ್ಯೇ ಸಿದ್ಧಾಂತಾಃ ಸಂತಿ, ಕಿಮರ್ಥಮತ್ರ ಜೀವಕೃತಂ ಪ್ರಪಂಚಾದಿ ಸೃಷ್ಟಿಃ ಅಪಿ ಜೀವಕೃತ ಇತ್ಯತ್ರ ಕಿಂಚಿತ್ ಕರೋತಿ. ಬ್ರಹ್ಮಾಶ್ರಿತ ಮಾಯಾಯಾಃ ಕಾರಣಾತ್ ಪ್ರಪಂಚ ಸೃಷ್ಟಿಃ ಉಪವರ್ಣಿತ ವರ್ತತೆ. ಸೃಷ್ಟಿಪ್ರಳಯ ಉಪವರ್ಣನಂ ಬಹು ವರ್ತತೆ. ಅಸ್ತು, ಏಕಃ ಪಟಃ ವರ್ತತೆ, ಸ ಕತಿ ತಂತುಭಿಃ ಆರಬ್ಧಃ. ಬಹು ಸಹಸ್ರೈಃ ತಂತುಭಿಃ ಏಕಃ ಲಘುಪಟಃ ಆರಭ್ಯತೆ. ಏಕತ್ರ ಲಘುಪಟೇ ಸಹಸ್ರಶಃ ತಂತವೋ ಭವಂತಿ, ವಯಂ ಗಣಯಿತುಮಪಿ ನ ಶಕ್ನುಮಃ. ಏವಮೇವ ಏಷ ಪ್ರಪಂಚಃ ಅಪಿ ಯಾವಂತ ಏವ ಜೀವಾಃ ಸಂತಿ ತೇಷಾಂ ಸರ್ವೇಷಾಂ ಜೀವಾನಾಂ ಯಾವಂತಿ ಅಜ್ಞಾನಾನಿ ಸಂತಿ ತೇಷಾಂ ಸರ್ವೇಷಾಂ ಅಜ್ಞಾನಾನಾಂ ಓತಪ್ರೋತಭಾವಾತ್ ಜಾತ ಸಂಸಾರಃ ಏಷ ಪ್ರಪಂಚ ಪರಿದೃಶ್ಯಮಾನ ಪ್ರಪಂಚ. ಏವಂಚ ತತ್ರ ಮಮಾಪಿ ಕರ್ತೃತ್ವಮಸ್ತಿ ಭವತೋಪಿ ವರ್ತತೆ ಭವತೋಪಿ ವರ್ತತೆ ಭವತೋಪಿ ವರ್ತತೆ ಮಮನ ಮಮ ಅಜ್ಞಾನಸ್ಯ. ತರ್ಹಿ ಬಂಧಮೋಕ್ಷ ವ್ಯವಸ್ಥಾ ಕಥಂ ಕಥಂ ಬದ್ಧಃ ಕಥಂ ಮುಕ್ತಃ ಇತ್ಯುಕ್ತೆ ಯತೋ ಹಿ ಸಕಲ ಜೀವ ಅವಿದ್ಯಾ ಸಂಪಾದಿತ ಪ್ರಪಂಚಶ್ಚೇತ್ ಭವತಿ ತರ್ಹಿ ಏಕಸ್ಯ ಬ್ರಹ್ಮಜ್ಞಾನೇ ಜಾತೆ ಪ್ರಪಂಚನಾಶೋ ನ ಭವೇತ್. ಕುತಃ ತತ್ರ ಕಾರಣೀಭೂತ ಇತರೇಷಾಂ ಅಜ್ಞಾನಾನಿ ಸಂತಿ ಕಥಂ ಇತ್ಯುಕ್ತೆ ನೈಯಾಯಿಕಾಃ ಸರ್ವೇ ನೈಯಾಯಿಕಾ ಇತಿ ಕಿಂ ಯೇ ಯೇ ಲಾಜಿಕ್ ನಮ್ಮ ಕಿಂಚಿತ್ ಬುದ್ಧಿಜೀವಿನಃ ಯೇ ಯೇ ಸಂತಿ ತೇಷಾಂ ಕಾಚಿತ್ ವಿಚಿತ್ರ ವ್ಯವಸ್ಥಾ ವರ್ತತೆ. ಕಾ ವ್ಯವಸ್ಥಾ ಇತ್ಯುಕ್ತೆ ಇದಾನಿಂ ಏಷ ಪಟಃ ಮನ್ಯತಾಂ ಅತ್ರ ಶತಂ ತಂತವಸ್ಸಂತಿ ಶತತಂತುಭಿಃ ನಿರ್ಮಿತೋಸೌ ಪಟಃ ವರ್ತತೆ ಏತಸ್ಮಾತ್ ಏಕಂ ತಂತುಂ ಅಪನಯಾಮಶ್ಚೇತ್ ಕತಿ ತಂತವಸ್ಸಂತಿ ನವನವತಿ ತಂತು ನಿರ್ಮಿತ ಪಟೋ ವರ್ತತೆ. ಇದಾನೀಂ ತತ್ರ ಕಿಂ ಲಾಜಿಕಲ್ಲಿ ಕಿಂ ಅಂಗೀಕರ್ತವ್ಯಂ ಇತ್ಯುಕ್ತೆ ಯುಕ್ತಿಯಾ ಕಿಂ ಅಂಗೀಕರ್ತಂ ಯುಕ್ತಿಬಲೇನ ಕಿಂ ಅಂಗೀಕರ್ತವ್ಯಂ ಇತ್ಯುಕ್ತೆ ಶತತಂತ್ವಾತ್ಮಕ ಪಟಃ ಮೃತಃ ನಷ್ಟಃ ನವನವತಿ ತಂತ್ವಾತ್ಮಕ ಪಟಃ ಉತ್ಪನ್ನಃ ಇತ್ಯೇವ ಅಂಗೀಕರ್ತವ್ಯಂ. ಕುತಃ ಶತತಂತ್ವಾತ್ಮಕ ಪಟಃ ಸಯೇವ ವಾ ಇದಾನಿಂ ನವನವತಿ ತಂತ್ವಾತ್ಮಕ ಪಟಃ ನ ಭವತಿ. ಭಿನ್ನ ಯದಾ ಪಟಂ ದ್ವೇಧಿ ದ್ವಿಧಾ ಕ್ರಿಯತೆ ತದೇ ಸಯೇವ ಪಟೋ ಭವತಿ ವಾ ದ್ವೇಧಾ ಭವತಿ ವಾ. ಏವಂ ಅರ್ಧಾಂಶೇ ತು ಸ್ಪಷ್ಟಂ ದೃಶ್ಯತೆ ಏಕತಂತೋಃ ಆಪನಯನೇ ನ ದೃಶ್ಯತೆ ಪರಂತು ಅತಃ ಏಕಸ್ಯಾಪಿ ಅವಯವಸ್ಯ ನಾಶೇ ಅವಯವಿನಃ ನಾಶಂ ಅಂಗೀಕುರ್ವಂತಿ ನೈಯಾಯಿಕಾಃ. ತರ್ಹಿ ಸಯೇವ ಘಟಃ ವರ್ತತೆ, ಸಯೇವ ಪಟಃ ಹ್ಯಃ ಅಲ್ಮಾರಿಕಾಯಾಂ ಸ್ಥಾಪಿತಸ್ಯ ತತ್ರ ನೂತನ ಸಿಲ್ಕ್ ವಸ್ತ್ರಾಣಿ ಭವಂತಿ ಚೇತ್ ತಂತೂನಿ ಪ್ರತಿಕ್ಷಣಂ ಗಚ್ಚಂತಿ ಭವಂತಿ. ನೂತನ ಸಿಲ್ಕ್ ವಸ್ತ್ರೇಷು ತಂತೂನಿ ಸ್ವಭಾವತ ಏವ ಬಹಿರ್ಗಚ್ಚಂತಿ ಅಸ್ಮಾಭಿಃ ಕಿಮಪಿ ನ ಕರಣೀಯಂ ಅವಗತಂ ವಾ ಉತ್ತರೀಯಾದಿಷು ಬಹು ಕ್ಲೇಶಮಪಿ ಜನಯಂತಿ ಧಾರಣ ಸಮಯೇ ಅತಃ ಪೀಕೋ ಕುರ್ವಂತಿ ಶಾಟಿಕಾದೀನಾಂ ಪೀಕೋ ಇತಿ ಕಿಂಚಿತ್ ಕುರ್ವಂತಿ ನಾಮ ಯಥಾ ತಂತವಃ ಸ್ವಯಂ ನಿರ್ಗತ ನಭವಂತಿ ತಥಾ ಮಿಷನ್ ಸಹಾಯ್ಯನ ಕಿಂಚಿತ್ ಸೀವನಂ ಕುರ್ವಂತಿ ಅದ್ಯತ್ವೇ ಜನಾಃ ಜಾನಂತಿ ಖಲು. ತತ್ರ ಏಕ ತಂತು ನಾಶೇ ಶಾರಿ ಭಿನ್ನಾ ಜಾತ ಇತ್ಯೇವ ಅಂಗೀಕರ್ತವ್ಯಂ ಲಾಜಿಕಲ್ಲಿ ಬುದ್ಧ ಲಾಜಿಕ್ ಭಿನ್ನಂ ಅನುಭವ ಭಿನ್ನ ನ್ಯಾಯಸಿದ್ಧೋಸೌ ವಿಷಯ ಅನ್ಯಥಾ ವಕ್ತುಂ ನ ಶಕ್ಯತೆ. ಅತೇ ಉಕ್ತವಾನ್ ಶತತಂತು ನಿರ್ಮಿತ ಪಟಃ ನವನವತಿ ನಿರ್ಮಿತ ತಂತು ಸಹಿತ ಏಕ ಅಭಿನ್ನೋ ನ ಭವತಿ ಶತತಂತು ಸಹಿತ ಪಟಃ ಭಿನ್ನ ನವನವತಿ ತಂತು ಜನಿತ ಪಟಃ ಭಿನ್ನ ನ ಭೇದ ಮಾತ್ರಂ
ಅಪಿ ತು ನೈಯಾಯಿಕಃ ತತ್ರ ಉತ್ಪತ್ತಿನಾಶೌ ಅಪಿ ಅಂಗೀಕುರುತಃ ತತ್ತು ಅತ್ಯಂತ ಅನಾನುಭವಿಕಂ ತಥಾಪಿ ಅಂಗೀಕುರ್ವಂತಿ ಅಂಗೀಕರ್ತವ್ಯಂ ಅನುಭವೇ ತು ನಾಸ್ತಿ ಪರಂತು ತೇ ಅಂಗೀಕುರ್ವಂತಿ ಕಿಂ ಅಂಗೀಕುರ್ವಂತಿ ಶತತಂತು ಪಟೋ ನಷ್ಟಃ ನವನವತಿ ತಂತು ಪಟೋ ಪಟಃ ನೂತನಃ ಉತ್ಪನ್ನಃ ಇತ್ಯೇವ ನೈಯಾಯಿಕಾನಾಂ ಪ್ರಕ್ರಿಯಾ ವರ್ತತೆ ಅನುಭವ ದೂರೇ ಪ್ರಕ್ರಿಯಾ ವರ್ತತೆ ಯುಕ್ತಿಬಲೇನ ಸ್ಥಾಪಯಂತಿ ತದ್ವತ್ ಸರ್ವ ಅಜ್ಞಾನ ವ್ಯಕ್ತಿಭಿಃ ನಿರ್ಮಿತಂ ನಿರ್ಮಿತಃ ಅಸೌ ಪ್ರಪಂಚಃ ಯದಾ ಏಕಸ್ಯ ಮೋಕ್ಷೋ ಜಾತಃ ತದಾನೀಂ ಸಪ್ರಪಂಚೋ ನಷ್ಟಃ ಪರಂತು ಒನ್ ಮೈನಸ್ ಅನ್ಯ ಪ್ರಪಂಚಃ ಉತ್ಪನ್ನಃ ಒನ್ ಮೈನಸ್ ಅನ್ಯ ಪ್ರಪಂಚಃ ಉತ್ಪನ್ನ ಇತಿ ಅಂಗೀಕುರ್ಮಃ ವಿನಿಗಮಕಾಭಾವತ್ ಅನ್ಯ ಗತಿರ್ನಾಸ್ತಿ ಯೇ ಕಸ್ಯ ಅಜ್ಞಾನೇನ ಪ್ರಪಂಚೋ ನಿರ್ಮಿತ ಇತ್ಯುಕ್ತೆ ದೇವದತ್ತಸ್ಯೇವ ಯಜ್ಞದತ್ತಸ್ಯ ನ ಇತಿ ವಕ್ತುಂ ಕಾ ಯುಕ್ತಿರ್ವರ್ತತೆ ಅತಃ ಸರ್ವ ಅವಿದ್ಯಾಕೃತಃ ಸರ್ವೇಷಾಂ ಯಾ ಅವಿದ್ಯಾ ವರ್ತತೆ ಇಂಡಿಪೆಂಡೆಂಟ್ ಅವಿದ್ಯಾ ತೇ ತಾಸಾಂ ಅವಿದ್ಯಾನಾಂ ಸಮೂಹೇನ ಕೃತಃ ಅನೇಕ ತಂತ್ವಾರಬ್ಧ ಪಟತುಲ್ಯಃ ಅನೇಕ ತಂತುಭಿಃ ಆರಭ್ಯತೆ ಯಃ ಪಟಃ ತತ್ ಸಮಾನಃ ಏವ ಅಸೌ ಪ್ರಪಂಚಃ ತತ್ರ ಏಕಸ್ಯ ಮುಕ್ತೌ ತದವಿದ್ಯಾ ನಾಶೇ ತಸ್ಯ ಅವಿದ್ಯಾ ನಷ್ಟ ಏಕತಂತುನಾಶೇ ಪಟಸ್ಯೇವ ಏಕತಂತೋಃ ನಾಶೇ ಯಥಾ ಪಟೋ ನಷ್ಟೋ ಭವತಿ ನೂತನಃ ಅನ್ಯಯೇವ ಪಟಃ ಉತ್ಪದ್ಯತೆ ತದ್ವತ್ ತದೈವ ವಿದ್ಯಮಾನ ತಂತುಂತರೈಃ ಪಟಾಂತರಸ್ಯ ಯಥಾ ಉತ್ಪತ್ತಿರ್ಭವತಿ ಇತರ ಅವಿದ್ಯಾಭಿಃ ಸಕಲ ಇತರ ಸಾಧಾರಣ ಪ್ರಪಂಚಸ್ಯ ಪುನಃ ಉತ್ಪತ್ತಿರ್ಭವತಿ ಇತಿ ಏಕೆ ಅನ್ಯೇ ತತ್ತದಜ್ಞಾನಕೃತ ಪ್ರಾತಿಭಾಸಿಕ ರಜತವತ್ ನ್ಯಾಯಮತೆ ತತ್ತದಪೇಕ್ಷಾ ಬುದ್ಧಿಜನ್ಯ ದ್ವಿತ್ವವಚ್ಚ ತತ್ತದವಿದ್ಯಾಕೃತೋ ವಿಯದಾದಿ ಪ್ರಪಂಚ ಪ್ರತಿಪುರುಷಂ ಭಿನ್ನಃ ಶುಕ್ತಿರಜತೆ ತ್ವಯಾ ಯದೃಷ್ಟಂ ರಜತಂ ತದೇವ ಮಯಾಪಿ ಇತಿವತ್ ಐಕ್ಯ ಭ್ರಮ ಮಾತ್ರಂ ಇತ್ಯನ್ಯೇ ಇತರೇ ಕಿಂ ವದಂತಿ ತತ್ತಸ್ಯ ಪ್ರಪಂಚ ಭಿನ್ನಃ ಮಮ ಅವಿದ್ಯಯ ಮಯಿ ವಿದ್ಯಮಾನ ಅವಿದ್ಯಯ ಕಲ್ಪಿತ ಪ್ರಪಂಚ ಮದೀಯ ಭವದವಿದ್ಯಯ ಕಲ್ಪಿತ ಪ್ರಪಂಚ ಭವದೀಯ ಪರಂತು ಪ್ರಪಂಚೇ ಭೇದಂ ತು ನಾನುಭವಾಮಿ ವಿಲೀನಾಡು ಸರ್ವೇಷಾಂ ಸಮಾನಂ ವರ್ತತೆ ಮಮ ವಿಲೀನಾಡು ಭಿನ್ನಂ ಭವತಃ ವಿಲೀನಾಡು ಭಿನ್ನಂ ಮಮ ಮಂದಿರಂ ಭಿನ್ನಂ ಭವತಃ ಮಂದಿರಂ ಭಿನ್ನಂ ಇದು ತು ನಾನುಭೂಯತೆ ಇತ್ಯುಕ್ತೆ ಸಯೇವಾಸೌ ಇತ್ಯೇಷಃ ಭ್ರಮಃ ತತ್ರ ಏಕಸ್ಮಿನ್ ಮಾರ್ಗೇ ಏಕಾ ಶುಕ್ತಿರಾಸೀತ್ ಸೂರ್ಯಃ ಪ್ರಕಾಶಮಾನಃ ಆಸೀತ್ ದೇವದತ್ತಃ ಗತಃ ತಸ್ಯಾಪಿ ರಜತಭ್ರಮೋ ಜಾತಃ ಕಿಂಚಿತ್ ದೂರಂ ದೃಷ್ಟವಾನ್ ರಜತಂ ಗೃಹ್ಣಾಮಿ ನ ಗೃಹ್ಣಾಮಿ ಗೃಹ್ಣಾಮಿ ನ ಗೃಹ್ಣಾಮಿ ಇತಿ ಸಮೀಪಂ ಗತ್ವಾ ಹಸ್ತಸ್ಪರ್ಶಂ ಕೃತವಾನ್ ಯದಾ ಶುಕ್ತಿರಿತಿ ಜ್ಞಾತಂ ತಥೈವ ಪರಿತ್ಯಜ ಸ ಗತಃ ಅನಂತರಂ ಯಜ್ಞದತ್ತೋ ಗತಃ ತೇನ ಮಾರ್ಗೇಣ ತಸ್ಯಾಪಿ ರಜತಜ್ಞ ಭ್ರಮಃ ಅಭವತ್ ಸೌಭಾಗ್ಯಾತ್ ಸೂರ್ಯಪ್ರಕಾಶಃ ತದಾನೀಮಪಿ ವರ್ತತೆ ತಸ್ಯಾಪಿ ರಜತಭ್ರಮ ಸೋಪಿ ಪ್ರಯತ್ನಮಕರೋತ್ ಸೋಪಿ ಜ್ಞಾತವಾನ್ ಯಶಾ ಶುಕ್ತಿಃ ಇತಿ ಸೋಪಿ ನಿರ್ಗತಃ ಅನಂತರಂ ಚೈತ್ರಾಗತಃ ತಸ್ಯಾಪಿ ಭ್ರಮೋ ಜಾತಃ ಅನಂತರಂ ಏತೇ ತ್ರಯಃ ಕ್ವಚಿತ್ ಆಪಣೆ ಮಿಳಿತವಂತಃ ಅರೇ ಮಾರ್ಗೇ ರಜತಂ ದೃಷ್ಟವಾನಃ ಮಧ್ಯ ಹೇ ಮಯಾಪಿ ದೃಷ್ಟಂ ತಾನೆ ತದೇವ ರಜತಂ ಮಯಾಪಿ ದೃಷ್ಟಂ ಇತಿ ಸಹ ಉಕ್ತವಾನ್ ಯಥಾ ಶುಕ್ತಿರಜತ ಸ್ಥಳೀಯಂ ನ ಭ್ರಮಸ್ಥಳೀಯ ವಸ್ತು ತತ್ತದ್ವ್ಯಕ್ತೇರೇವ ಭವತಿ ತದ್ ಕದಾಪಿ ಸಾಮಾನ್ಯ ಅನುಭವಗೋಚರಂ ನ ಭವತಿ ಪ್ರಾತಿಭಾಸಿಕಾನಿ ಸರ್ವಾಣಿ ವಸ್ತೂನಿ ಸ್ವಪ್ನ ಪ್ರಪಂಚ ಮದೀಯ ಸ್ವಪ್ನ ಪ್ರಪಂಚ ನಿರ್ಮಿತಃ ನಿರ್ಮಿತ ಪ್ರಪಂಚ ತನ್ ಮದೀಯ ನತು ಭವದೀಯ ತಥಾಪಿ ಯದ್ಯಪಿ ಶುಕ್ತಿರಜತಂ ಭಿನ್ನಮೇವ ದೇವದತ್ತೇನ ಅನುಭೂತಂ ಶುಕ್ತಿರಜತಂ ಭಿನ್ನಂ ತದನಂತರಮಾಗತೇನ ಯಜ್ಞದತ್ತೇನ ಅನುಭೂತಂ ಶುಕ್ತಿರಜತಂ ಭಿನ್ನಮೇವ ಯದ್ಯಪಿ ತಥಾಪಿ ಏಕತ್ವಂ ಭ್ರಮವಶಾದ್ಯಥಾ ವ್ಯವಹರಂತಿ ತದ್ವತ್ ಪ್ರಪಂಚೇ ವಯಂ ಸಯೇ ತದೇವೇ ಸಯೇವೇಷ ಪ್ರಪಂಚ ಇತಿ ಏಕತ್ವ ಭ್ರಮ ಮಾತ್ರಂ ಪ್ರಪಂಚ ಏಕಃ ನಾಸ್ತಿ ಮದಜ್ಞಾನ ಕಲ್ಪಿತ ಪ್ರಪಂಚ ಮದೀಯ ಭಿನ್ನ ಭವದೀಯ ಜ್ಞಾನ ಕಲ್ಪಿತ ಪ್ರಪಂಚ ಭವದೀಯ ಭಿನ್ನ ಇತ್ಯಪಿ ವಾ ಅಂಗೀಕರ್ತುಂ ಶಕ್ಯತೆ ಅಥವಾ
ಜೀವಾಶ್ರಿತ ಅವಿದ್ಯಾ ನಿವಹಾತ್ ಭಿನ್ನ ಏತದ್ ಮತಂ ಸರಣಂ. ಜೀವಾಶ್ರಿತ ಅವಿದ್ಯಾ ನಿವಹಾತ್ ಭಿನ್ನ ಮಾಯೈವ ಈಶ್ವರಾಶ್ರಿತ ಪ್ರಪಂಚ ಕಾರಣಂ. ಪ್ರತಿ ಜೀವಂ ಯಾಹ ಅವಿದ್ಯಾಹ ಸಂತಿ ತಾಸಾಂ ಅವಿದ್ಯಾನಾಂ ನಿವಹೋ ನಾಮ ಸಮೂಹಃ. ಸಮೂಹಾತ್ ಭಿನ್ನ ಏವ ಕಶ್ಚಿತ್ ಮಾಯಾ ಇತಿ ಕಥ್ಯಮಾನಃ ಪದಾರ್ಥಃ. ಸ ಪದಾರ್ಥಃ ತ್ರಿಗುಣಾತ್ಮಕಃ ಈಶ್ವರಮಾಶ್ರಿತ್ಯ ತಿಷ್ಠತಿ ಸಾ ಮಾಯೈವ ಜಗತ್ ಸೃಜತಿ. ಜೀವಗತ ಅವಿದ್ಯಾಯಾಹ ಪ್ರಪಂಚ ಸೃಷ್ಟೌ ರೋಲ್ ನಾಸ್ತಿ, ಭೂಮಿಕಾ ನಾಸ್ತಿ. ಅಸ್ತಿ ಚೇದ್ ಏವಂ ವಕ್ತವ್ಯಂ, ಮಾಯಾ ಮಾಯಾ ಪ್ರಪಂಚ ಕಾರಣಂ. ಜೀವಾನಾಮ ವಿದ್ಯಾಸ್ತು ಆವರಣ ಮಾತ್ರೇ ಪ್ರಾತಿಭಾಸಕ ಸುಪ್ತರಜತಾದಿ ವಿಕ್ಷೇಪೇಪಿ ವಾ ಉಪಯುಜ್ಯಂತೆ. ತರ್ಹಿ ಜೀವೇ ಅವಿದ್ಯಾಂಗೀಕಾರಃ ಕಿಮರ್ಥಂ ಇತ್ಯುಕ್ತೆ ಆವರಣಮಾವಶ್ಯಕಂ ಖಲು. ಬ್ರಹ್ಮಣಃ ಆವರಣಮಾವಶ್ಯಕಂ ಖಲು. ಬ್ರಹ್ಮಣಃ ಆವರಣಂ ನ ಭವತಿ ಚೇತ್ ಬ್ರಹ್ಮ ಸಾಕ್ಷಾತ್ಕಾರಃ ಜಾತ ಏವ ಇದಾನೀಂ. ಅತಃ ಬ್ರಹ್ಮಣಃ ಆವರಣಮಾವಶ್ಯಕಂ. ಏವಂ ಸುಕ್ತೌ ರಜತಂ ತು ಜೀವೇನೈವ ಕಲ್ಪನೀಯಂ. ಸುಕ್ತಿರಜತಂ ತು ಈಶ್ವರಮಾಯಯಾ ನಿರ್ಮಿತಂ ನ ಭವತಿ. ಈಶ್ವರಮಾಯಯಾ ನಿರ್ಮಿತಂ ಭವತಿ ಚೇತ್ ಸಾಮಾನ್ಯಂ ಭವತಿ ಸರ್ವೇಷಾಂ. ಈಶ್ವರಮಾಯಯಾ ಯನ್ ನಿರ್ಮಿತಂ ಪೃಥ್ವೀ ಸರ್ವೇಷಾಂ ಸಾಮಾನ್ಯಂ. ಇದಾನೀಮೇವ ಖಲು ಅಹಂ ಉಕ್ತವಾನ್ ಪ್ರಾತಿಭಾಸಿಕ ಪದಾರ್ಥಾ ಸರ್ವೇ ಸ್ವಸ್ವವ್ಯಕ್ತಿ ಸಂಬಂಧಿನೋ ಭವಂತಿ ಇತಿ ಕಾರಣಾತ್ ಸುಕ್ತೌ ರಜತಾಧ್ಯಾಸಾರ್ಥಂ ತು ಕಾಚ್ಕಿಂಚಿತ್ ಅಜ್ಞಾನ ಏವಂಚ ಜೀವಗತ ಅಜ್ಞಾನಸ್ಯ ಭೂಮಿಕಾ ಉಭಯ ಬ್ರಹ್ಮಣಃ ಆವರಣೇ ತಸ್ಯ ಕಾರ್ಯಂ ವರ್ತತೆ, ಆವಶ್ಯಕತಾ ವರ್ತತೆ. ಪ್ರಾತಿಭಾಸಿಕ ಸ್ಥಳೇ ಸುಕ್ತ್ಯಾದಿಷು ರಜತಾದೀನಾಂ ವಿಕ್ಷೇಪಶಕ್ತಿಯ ಉತ್ಪತ್ತಿಂ ಕಲ್ಪಯಿತುಂ ಏಕಂ ಅಜ್ಞಾನಂ ಆವಶ್ಯಕಂ ಜೀವೇ ತಾವನ್ಮಾತ್ರಮೇವ ಜೀವಗತ ಅಜ್ಞಾನಸ್ಯ ಕಾರ್ಯಂ. ಪ್ರಪಂಚ ಸೃಷ್ಟಿ ಈಶ್ವರಾಶ್ರಿತ, ನ ಕೇವಲಂ ಈಶ್ವರಾಶ್ರಿತ ಅಪಿತು ಈಶ್ವರಾಶ್ರಿತ ಮಾಯಾ ಕೃತ, ಈಶ್ವರಾಶ್ರಿತ ಮಾಯಾ ಸಂಪಾದಿತ ಇತ್ಯಪಿ ಮತಂ ಇತಿ ಅಪರೇ. ಅವಸಿತಂ ಉಪಾದಾನತ್ವಂ ತತ್ ಪ್ರಸಕ್ತಾನುಪ್ರಸಕ್ತಂಚ ಅಥ ಕೀದೃಶಂ ಕರ್ತೃತ್ವಂ. ಬ್ರಹ್ಮಲಕ್ಷಣಂ ಆರಬ್ಧಂ ಖಲು ಅಭಿನ್ನ ನಿಮಿತ್ತೋಪಾದಾನಂ ಖಲು ಬ್ರಹ್ಮ. ಉಪಾದಾನಂ ಇತ್ಯುಕ್ತಂ ಉಪಾದಾನತ್ವಸ್ಯ ನಿರ್ವಚನಂ ಜಾತಂ ವಿವರ್ತ ಪರಿಣಾಮಯೋಃ ಜಾತಂ. ಕಿಂ ರೂಪಂ ಬ್ರಹ್ಮ ಉಪಾದಾನಮಿತಿ ಜೀವೋ ಜೀವರೂಪಂ ವಾ ಈಶ್ವರರೂಪಂ ವಾ ಬ್ರಹ್ಮರೂಪಂ ವಾ ಶುದ್ಧಚೈತನ್ಯರೂಪಂ ವಾ ಇತಿ ತತ್ ನಿಶ್ಚಿತಂ ತೇನ ಪ್ರಸಂಗೇನ ಯತ್ ಓ ಜೀವರೂಪಂ ಬ್ರಹ್ಮ ಉಪಾದಾನಂ ಈಶ್ವರರೂಪಂ ಬ್ರಹ್ಮ ಉಪಾದಾನಮಿತಿ ಯದಾ ಉಕ್ತಂ ತದಾನೀಂ ಜಿಜ್ಞಾಸಾ ಜಾತ ಜೀವೋ ನಾಮಕಃ ಈಶ್ವರೋ ನಾಮಕಃ ಇತಿ ತೇನ ಜೀವೇಶ್ವರ ಸ್ವರೂಪ ವಿಚಾರೇ ಗತವಂತಃ ಪ್ರತಿಬಿಂಬವಾದಃ ಜಾತಃ ಅವಚ್ಛೇದವಾದೋ ಜಾತಃ ಯುದ್ಧಂ ಅವಸಿತಂ. ಇದಾನೀಂ ಅಭಿನ್ನ ನಿಮಿತ್ತೋಪಾದಾನೇ ಬ್ರಹ್ಮಣಃ ಕರ್ತೃತ್ವಮಪಿ ವರ್ತತೆ ಖಲು. ಏತದ್ ಬ್ರಹ್ಮ ಪ್ರಪಂಚಸ್ಯ ಬ್ರಹ್ಮಗತಂ ಕರ್ತೃತ್ವಂ ಕಿಂ ರೂಪಂ ಕರಿಷ್ಯ. ಓಂ ಶಾಂತಿ ಶಾಂತಿ.